ನಮೋ ವೆಂಕಟೇಶಾಯ. ಆತ್ಮೀಯ ಭಗವದ್ಬಾಂಧವರೇ, ತಿರುಮಲ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಶ್ರೀ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವದ ವೈಭವವನ್ನು ವೀಕ್ಷಿಸುತ್ತಿದ್ದೀರಿ. ಶ್ರೀವೆಂಕಟೇಶಮತಿ ಸುಂದರ ಮೋಹನಾಂಗಂ ಶ್ರೀಭೂಮಿಕಾಂತಮರವಿಂದದಲಾಯತಾಕ್ಷಂ ಪ್ರಾಣಪ್ರಿಯಂ ಪರಮಕಾರುಣಕಾಂಬುರಾಶಿಂ ಬ್ರಹ್ಮೇಶ ವಂದ್ಯಮೃತಂ ವರದಂ ನಮಾಮಿ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಹಪ್ಪತಿ ಶ್ರೀನಿವಾಸನ ಕಲ್ಯಾಣೋತ್ಸವದ ವೈಭವದಲ್ಲಿ ಇಂದು ಆನ್ಲೈನ್ನ ಮೂಲಕ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುತ್ತಿರುವಂತಹ ಭಕ್ತರ ಸಂಖ್ಯೆ 498. ಕರೋನಾ ಕಷ್ಟಕಾಲದಲ್ಲಿ ನೇರವಾಗಿ ಸ್ವಾಮಿಯ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುವುದು ಆಗುವುದಿಲ್ಲದ ಕಾರಣ ತಿರುಮಲ ತಿರುಪತಿ ದೇವಸ್ಥಾನವು ಆನ್ಲೈನ್ನ ಮೂಲಕ ಭಕ್ತರ ಬೇಡಿಕೆಯ ಮೇರೆಗೆ ಆನ್ಲೈನ್ನ ಮೂಲಕ ಕಲ್ಯಾಣೋತ್ಸವದ ಒಂದು ವಿಶೇಷವಾಗಿ ಭಾಗವಹಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಇಂದಿನ ದಿನ 498 ಜನ ಭಕ್ತರು ಶ್ರೀ ಶ್ರೀನಿವಾಸದೇವರ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುತ್ತಿದ್ದಾರೆ. ಇಂದು ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುತ್ತಿರುವ ಭಕ್ತರ ಹೆಸರು ಮತ್ತು ನಾಮಗಳು, ಗೋತ್ರನಾಮಗಳನ್ನು ಇದೀಗ ತಾವು ದೂರದರ್ಶನದ ತೆರೆಯ ಮೇಲೆ ಕಾಣಬಹುದು. ನೀವೆಲ್ಲರೂ ಕೂಡ ಅರ್ಚಕರು ಹೇಳಿಕೊಡುವ ಸಂಕಲ್ಪದ ಮಂತ್ರಗಳನ್ನು ಉಚ್ಚಾರ ಮಾಡುತ್ತಾ ಅವರು ಹೇಳಿಕೊಟ್ಟಂತಹ ರೀತಿಯಲ್ಲಿಯೇ ಅವರು ಹೇಳಿದ ಸಮಯದಲ್ಲಿ ನಿಮ್ಮ ಗೋತ್ರ ನಾಮಗಳನ್ನು ನಕ್ಷತ್ರ ರಾಶಿಗಳ ಸಹಿತವಾಗಿ ನಿಮ್ಮ ಕುಟುಂಬ ಸದಸ್ಯರ ನಾಮಗಳನ್ನು ಸಹ ಹೇಳಿಕೊಂಡು ಭಗವಂತನಲ್ಲಿ ತಮ್ಮ ಪ್ರಾರ್ಥನೆಗಳನ್ನು ಭಿನ್ನಯಿಸಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಸಂಪ್ರದಾಯ ವಸ್ತ್ರಧಾರಣೆಯಲ್ಲಿ ಸ್ವಾಮಿಯ ಚಿತ್ರಪಟ ಅಥವಾ ಮೂರ್ತಿಯ ಮುಂದೆ ದೀಪಗಳನ್ನು ಹಚ್ಚಿರಿಸಿ ಈ ಸಂಕಲ್ಪವನ್ನು ಮಾಡಿಕೊಂಡು ಆನ್ಲೈನ್ನ ಮೂಲಕ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿ. ಅಷ್ಟೇ ಅಲ್ಲದೆ ತಮ್ಮ ಪ್ರಾರ್ಥನೆಗಳೆಲ್ಲವನ್ನೂ ಕೂಡ ಭಗವಂತನ ಮುಂದೆ ಹೇಳಿಕೊಳ್ಳಿ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಪರಮಾತ್ಮ ನಿಮ್ಮ ಎಲ್ಲ ಪ್ರಾರ್ಥನೆಗಳನ್ನು ಕೂಡ ತಾನು ಕೇಳುತ್ತಾನೆ, ನಿಮಗೆ ಅನುಗ್ರಹವನ್ನು ಮಾಡುತ್ತಾನೆ. ನಿಮಗೆ ಪರಿಪೂರ್ಣವಾದಂತಹ ಅನುಗ್ರಹ, ಭಗವಂತನ ಅನುಗ್ರಹ ದೊರೆಯುತ್ತದೆ. ಪರಮಾತ್ಮನನ್ನು ಅಪಾರವಾಗಿ ಕೀರ್ತಿಸಿ ಹೊಗಳಿ ಕೊಂಡಾಡಿದಂತಹ ಹರಿದಾಸರನ್ನು ಸ್ಮರಿಸಿಕೊಳ್ಳುತ್ತಾ ಅವರು ನಮಗೆ ಮಾಡಿರತಕ್ಕಂತಹ ಕೊಡುಗೆಯನ್ನು, ಮಹಾಭಾಗವತರ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾ ಭಾಗವತ ಪ್ರಿಯನಾದಂತಹ ಗೋವಿಂದನ ಕಲ್ಯಾಣೋತ್ಸವ ದರ್ಶನವನ್ನು ನಾವೆಲ್ಲರೂ ಮಾಡಿಕೊಳ್ಳೋಣ. ಭಗವಂತ ಇವನು ಭಾಗವತ ಪ್ರಿಯ, ಭಕ್ತವತ್ಸಲ ಭಯ ನಿವಾರಣ ಭಾಗವತರ ಪ್ರಿಯ ಎನ್ನುತ್ತಾ ದಾಸರು ಹಾಡಿಕೊಂಡಿದ್ದಾರೆ. ಭಕ್ತವತ್ಸಲನು ಭಗವಂತ, ಭಯ ನಿವಾರಕನು, ಭಾಗವತರ ಪ್ರಿಯನು. ಇವನು ತನ್ನನ್ನು ಶರಣು ಬೇಡಿ ಬರುವಂತಹ ಭಕ್ತರನ್ನು ಒಂದು ಹಸು ಕರುವನ್ನು ನೋಡಿಕೊಳ್ಳುವಂತೆ ಪ್ರೀತಿಯಿಂದ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಾನೆ. ಭಕ್ತವತ್ಸಲನು, ಭಯ ನಿವಾರಕನು, ನಮಗಿರುವ ಅನೇಕ ರೀತಿಯಾದಂತಹ ಭಯಗಳನ್ನು ನಿವಾರಿಸುತ್ತಾನೆ. ಅಷ್ಟೇ ಅಲ್ಲದೆ ಇವನು ಭಾಗವತರ ಪ್ರಿಯ. ಭಾಗವತರೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ದೈವನೇ ನಮ್ಮ ಶ್ರೀನಿವಾಸ. ಅಂತಹ ಶ್ರೀನಿವಾಸನ ದಿವ್ಯ ಪಾದಚರಣಗಳಿಗೆ ಶರಣಾಗಿ ನಾವೆಲ್ಲರೂ ಕೂಡ ಅವನ ಈ ಕಲ್ಯಾಣೋತ್ಸವದ ಸೇವೆಯಲ್ಲಿ ಭಾಗವಹಿಸೋಣ. ಇಂದು ವಿಶೇಷವಾಗಿ ಆ ಭಗವಂತನನ್ನು ಸ್ಮರಿಸಿಕೊಳ್ಳುತ್ತಾ ನಾವು ಈ ಅದ್ಭುತವಾದ ಉತ್ಸವದಲ್ಲಿ ಭಾಗವಹಿಸೋಣ. ಇಂದು ಮಂಗಳವಾರದ ಬ್ರಹ್ಮೋತ್ಸವಗಳಿನ್ನೇನು ಅಧಿಕ ಮಾಸದಲ್ಲಿ ಬರುವಂತಹ ಶ್ರೀ ತಿರುಮಲ ಶ್ರೀನಿವಾಸ ದೇವರ ಶ್ರೀವಾರಿ ಸಾಲಕಟ್ಲ ಬ್ರಹ್ಮೋತ್ಸವಗಳು 18ನೇ ತೇದಿ ಸೆಪ್ಟೆಂಬರ್ 18ರಿಂದ ಪ್ರಾರಂಭವಾಗುತ್ತವೆ. 18ನೇ ತೇದಿ ಅಂಕುರಾರ್ಪಣೆಯಾಗುತ್ತದೆ. ಬ್ರಹ್ಮೋತ್ಸವಕ್ಕೆ ಅಂಕುರಾರೋಪಣ, 19 ಧ್ವಜಾರೋಹಣದಿಂದ ಬ್ರಹ್ಮೋತ್ಸವಗಳು ಪ್ರಾರಂಭವಾಗಲಿಕ್ಕಿವೆ. ಆ ನಿಟ್ಟಿನಲ್ಲಿ ಇಂದು ತಿರುಮಲದಲ್ಲಿ ಕೋಯಿಲಾಳ್ವಾರ್ ತಿರುಮಂಜನವನ್ನು ಸಹ ನೆರವೇರಿಸಿದ್ದಾರೆ. ಬೆಳಗ್ಗೆ ಒಂದು 6 ಗಂಟೆ ಸುಮಾರು ಸಮಯದಲ್ಲಿ ಏಕಾಂತದಲ್ಲಿಯೇ ಕೋಯಿಲಾಳ್ವಾರ್ ತಿರುಮಂಜನ ಎನ್ನುವಂತಹ ವಿಶೇಷ ಒಂದು ಉತ್ಸವವನ್ನು ನೆರವೇರಿಸಿದ್ದಾರೆ. ಅದರಲ್ಲಿ ಸಮಸ್ತ ಆಲಯ ಶುದ್ಧಿಯನ್ನು ಮಾಡಲಾಗುತ್ತೆ. ಈ ಆಲಯವೆನ್ನುವುದು ಸಹ ಅನೇಕ ಭಕ್ತಾದಿಗಳೇ ಈ ಆಲಯದ ರೂಪದಲ್ಲಿ ಆ ಭಗವಂತನನ್ನು ಸೇವಿಸಿಕೊಳ್ಳುತ್ತಿದ್ದಾರೆ ಎನ್ನುವಂತಹ ಒಂದು ಉದ್ದೇಶ. ತಿರುಮಲ ಕ್ಷೇತ್ರದ ಎಲ್ಲೆಡೆಯಲ್ಲೂ ಕೂಡ ಭಾಗವತರಾದಂತಹ ಅನೇಕ ಮಂದಿ ಭಕ್ತರು, ಭಗವಂತನ ಭಕ್ತರು ಅನೇಕ ರೂಪಗಳಲ್ಲಿದ್ದು ಭಗವಂತನನ್ನು ಸೇವಿಸಿಕೊಳ್ಳುತ್ತಿದ್ದಾರೆ. ಹೇಗಾದರೆ ಅಗ್ನಿಪುತ್ರರಾದಂತಹ
ಸಮಸ್ತ ಜನರೂ ಕೂಡ ಭಗವಂತನ ಅಂಗಸಂಗವನ್ನು ಪ್ರಾರ್ಥಿಸಿ ಅವನು ಕೃಷ್ಣನಾಗಿ ಯಾದವೇಂದ್ರನಾಗಿ ಹುಟ್ಟಿದಾಗ ಗೋಪಿಯರಾಗಿ ಬಂದು ಅವರೆಲ್ಲರೂ ಕೂಡ ಕೃಷ್ಣನಿಗಾಗಿ ಬೇಡಿಕೊಂಡಿದ್ದರು. ಅದೇ ರೀತಿಯಲ್ಲಿ ಇಲ್ಲಿ ಭಗವಂತ ಶ್ರೀನಿವಾಸನನ್ನು ಸೇವಿಸಿಕೊಳ್ಳಲಿಕ್ಕಾಗಿ ಭಾಗವತರೆಲ್ಲರೂ ಕೂಡ ಅನೇಕ ರೂಪಗಳಲ್ಲಿ ಈ ತಿರುಮಲ ಕ್ಷೇತ್ರದಲ್ಲಿ ಸಂಚಾರವನ್ನು ಮಾಡುತ್ತಿರುತ್ತಾರೆ. ಪಶು ಪಕ್ಷ್ಯಾದಿ ರೂಪಗಳಲ್ಲಿ, ಕ್ರಿಮಿಕೀಟಗಳ ರೂಪದಲ್ಲಿ, ವಸ್ತುಗಳ ರೂಪದಲ್ಲಿ, ಅನೇಕ ರೂಪದಲ್ಲಿ ಇಲ್ಲಿದ್ದು ಭಗವಂತನನ್ನು ಇವರೆಲ್ಲರೂ ಕೂಡ ಸೇವಿಸಿಕೊಳ್ಳುತ್ತಿದ್ದಾರೆ. ಅಂತಹ ಅನೇಕ ಭಾಗವತರ ಪಾದಧೂಳಿಯಿಂದ ಪರಮ ಪವಿತ್ರವಾಗಿರುವ ತಿರುಮಲ ಕ್ಷೇತ್ರವಿದು. ಈ ಎಲ್ಲವುದಕ್ಕೂ ಕೂಡ ಮಿಗಿಲಾಗಿ ಸರ್ವೇಶ್ವರನಾದಂತಹ ಶ್ರೀಹರಿಯೇ ಶ್ರೀಭೂ ಒಡೆಯನಾದಂತಹ ಶ್ರೀನಿವಾಸನಾಗಿ ನೆಲೆಸಿರತಕ್ಕಂತಹ పరమ పవిత్ర క్షేత్ర నమ్మ తిరుమల క్షేత్ర. శ్రీ వెంకటేశ్వర స్వామివారి నిత్య కళ్యాణోత్సవంలో భక్తులందరూ కూడా ముందుగా మహాసంకల్పం చెప్పుకుందాం. నేను చెప్పబోయే సంకల్పాన్ని భక్తులందరూ కూడా తిరిగి పలకండి. హరి ఓం. హరి ఓం. శ్రియః శ్రియః కాంతాయ కాంతాయ కళ్యాణ కళ్యాణ నిధగే నిధయే నిధగేర్దినాం నిధయేర్తినాం శ్రీ వెంకట శ్రీ వెంకట నివాసాయ నివాసాయ శ్రీనివాసాయ శ్రీనివాసాయ తే నమః తే నమః. శ్రౌత శ్రౌత స్మార్త స్మార్త ఆదికం కర్మ ఆదికం కర్మ నిఖిలం నిఖిలం ఏన సూత్రితం ఏన సూత్రితం తస్మై తస్మై సమస్త సమస్త వేదార్థ వేదార్థ విదే విదే విఖనసే నమః వికరసే నమః. శృతి శృతి స్మృతి స్మృతి నదీపూర్ణం నదీపూర్ణం శాస్త్ర శాస్త్ర కల్లోల సంకులం కల్లోల సంకులం విష్ణు భక్తి విష్ణు భక్తి ఉదకం ఉదకం శుద్ధం శుద్ధం వందే శ్రీ వందే శ్రీ విఖనోర్నవం వికనోర్నవం శుక్లాంబరధరం శుక్లాంబరధరం విష్ణుం విష్ణుం శశివర్ణం శశివర్ణం చతుర్భుజం చతుర్భుజం ప్రసన్నవదనం ప్రసన్నవదనం ధ్యాయేత్ ధ్యాయేత్ సర్వ సర్వ విఘ్నోపశాంతకే విఘ్నోపశాంతయే యస్య యస్య విరద విరద వక్త్రాద్యాః వక్త్రాక్షః పారిషద్యాః పారిసత్యాః పరశతం పరసతం విఘ్నం విఘ్నం నిఘ్నంతి విఘ్నంతి సతతం సతతం విశ్వక్సేనం విశ్వక్సేనం తమాశ్రగే నమాశ్రయే. శ్రీ గోవింద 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 శ్రీ గోవింద గోవింద గోవింద. అద్య శ్రీ భగవతో అద్య శ్రీ భగవతో మహాపురుషస్య మహాపురుషస్య విష్ణోరాజ్ఞయ విష్ణోరాజ్ఞయ ప్రవర్తమానస్య ప్రవర్తమానస్య అద్య బ్రహ్మణః అద్య బ్రహ్మణః ద్వితీయ పరార్థే ద్వితీయ పరార్తే శ్వేతవరాహ కల్పే శ్వేతవరాహ కల్పే వైవస్వత మన్వంతరే వైవస్వత మన్వంతరే కలియుగే కలియుగే ప్రథమ పాదే ప్రథమ పాదే జంబూద్వీపే జంబోద్వీపే భరతవర్షే భరతవర్షే భరతఖండే భరతఖండే శకాబ్దే శతాబ్ది మేరోః మేరోః దక్షిణే పార్శ్వే దక్షిణే పార్శ్వే శ్రీ ఆదివరాహ క్షేత్రే శ్రీ ఆదివరాహ క్షేత్రే శ్రీ వెంకటాచలే శ్రీ వెంకటాచలే కృష్ణా కావేర్యోః కృష్ణా కావేరిగోః మధ్యప్రదేశే మధ్యప్రదేశే శ్రీ శ్రీనివాస స్వామి శ్రీ శ్రీనివాస స్వామి దివ్య సన్నిధౌ దివ్య సన్నిధో అస్మిన్ వర్తమానే అస్మిన్ వర్తమానే వ్యావహారిక వ్యావహారిక చాంద్రమానేన చాంద్రమానేన ప్రభవాది ప్రభవాది షష్ఠి షష్ఠి సంవత్సరాణం సంవత్సరాణం మధ్య భక్తి శుభయోగ శుభకరణ ఏవం గుణ విశేషణ విశిష్టాయాం అస్యాం అస్యాం శుభతిథౌ శుభతిథో శ్రీ శ్రీనివాస స్వామినః శ్రీ శ్రీనివాస స్వామి నమః ప్రీత్యర్థం ప్రీత్యర్థం మమ మమ. కళ్యాణోత్సవంలో పాల్గొనే భక్తులందరూ కూడా ముందుగా మీ యొక్క గోత్రాన్ని చదువుకోండి. మీ నక్షత్రము, మీ రాశి, మీ నామధేయము చదువుకోండి. మీ ధర్మపత్ని పేరు, మీ సంతానం పేర్లు, మీ కుటుంబ సభ్యుల పేర్లను చదువుకొని స్వామివారిని మనసారా ప్రార్థన చేసుకోండి. గోత్రోద్భవస్య
గోత్రోభవస్య నామధేయస్య నామధేయస్య సహకుటుంబానాం సహకుటుంబానాం క్షేమస్థైర్య క్షేమస్థైర్య విజయవీర్య విజయవీర్య అభయ అభయ ఆయురారోగ్య ఆయురారోగ్య ఐశ్వర్యానాం ఐశ్వర్యానాం అభివృద్ధ్యర్థం అభివృద్ధ్యర్థం ఇష్టకామ్యార్థ ఇష్టకామ్యార్థ సిద్ధ్యర్థం సిద్ధ్యర్థం ధర్మార్థ ధర్మార్థ కామ్యమోక్ష కామ్యమోక్ష చతుర్విధ చతుర్విధ పురుషార్థ పురుషార్థ ఫలసిద్ధ్యర్థం ఫలసిద్ధ్యర్థం సత్సంతాన సత్సంతాన సౌభాగ్య సిద్ధ్యర్థం సౌభాగ్య సిద్ధ్యర్థం శ్రీనివాస శ్రీనివాస కరుణాకటాక్ష కరుణాకటాక్ష వీక్షణ వీక్షణ పరిపూర్ణ పరిపూర్ణ ఫలసిద్ధ్యర్థం ఫలసిద్ధ్యర్థం రాజద్వారే రాజద్వారే సర్వ సర్వ అనుకూల్య సిద్ధ్యర్థం అనుకూల సిద్ధ్యర్థం లోకక్షేమార్థం లోకక్షేమార్థం శ్రీభూమి శ్రీభూమి నీల నేల సమేతస్య సమేతస్య శ్రీ శ్రీనివాస స్వామినః శ్రీ శ్రీనివాస స్వామి నమః కళ్యాణోత్సవం కళ్యాణోత్సవం శ్రీ వైఖానస శ్రీ వైకానస దివ్య దివ్య ఆగమోక్త ఆగమోక్త ప్రకారేణ ప్రకారేణ అహం అహం ఆచార్యముఖేన ఆచార్యముఖేన కారయిష్యే కారేష్యే సర్వం సర్వం శ్రీనివాసార్పణమస్తు శ్రీనివాసార్పణమస్తు. ಶ್ರೀ ಶ್ರೀನಿವಾಸಾಯ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಶ್ರೀಯಪ್ಪತಿ ಶ್ರೀನಿವಾಸ ದೇವರ ಶ್ರೀಭೂವಡೆಯನಾದಂತಹ ಪರಮಾತ್ಮನ ದಿವ್ಯ ಕಲ್ಯಾಣೋತ್ಸವದ ವೈಭವವನ್ನು ದರ್ಶಿಸುತ್ತಿದ್ದೀರಿ ಆತ್ಮೀಯ ಭಗವದ್ಬಾಂಧವರೇ. ಈಗಾಗಲೇ ಅರ್ಚಕರು ಸಂಕಲ್ಪದ ಮಂತ್ರಗಳನ್ನು ಹೇಳಿದ್ದಾರೆ. ಆನ್ಲೈನ್ನ ಮೂಲಕ ಇಂದು ಕಲ್ಯಾಣೋತ್ಸವದಲ್ಲಿ ಭಾಗವಹಿಸುತ್ತಿರುವ 498 ಮಂದಿ ಭಕ್ತರು ಸಹ ಅವರವರ ಕುಟುಂಬ ಸದಸ್ಯರೊಂದಿಗೆ ಸಂಪ್ರದಾಯ ವೇಷಧಾರಣೆಯಲ್ಲಿ ಶ್ರೀ ಶ್ರೀನಿವಾಸದೇವರ ಕಲ್ಯಾಣೋತ್ಸವದಲ್ಲಿ ಆನ್ಲೈನ್ನ ಮೂಲಕ ಭಾಗವಹಿಸುತ್ತಿದ್ದೀರಿ. ನೀವೆಲ್ಲರೂ ಕೂಡ ಈ ಸಂಕಲ್ಪದ ಮಂತ್ರಗಳನ್ನು ಹೇಳಿಕೊಂಡಿರುತ್ತೀರಿ. ಇದಾದ ನಂತರ ಇಲ್ಲಿ ವಿಶ್ವಕ್ಸೇನಾರಾಧನೆ ಪೂರ್ವಕವಾದ ಪುಣ್ಯಾಹ ವಾಚನವನ್ನು ಅರ್ಚಕರು ಪ್ರಾರಂಭಿಸಿರುತ್ತಾರೆ. ಪರಮಾತ್ಮನ ಸೇವೆಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸಜ್ಜಾಗಿದ್ದೇವೆ. ಆದರೆ ಈ ಒಂದು ಉತ್ಸವ ಕಾಲದಲ್ಲಿ ಯಾವ ರೀತಿಯಾದಂತಹ ತೊಂದರೆಗಳು ಅಡೆತಡೆಗಳು ಇರಬಾರದು, ವಿಘ್ನಗಳು ಬರಬಾರದು ಎಂಬಂತಹ ಕಾರಣದಿಂದ ವಿಶ್ವಕ್ಸೇನಾರಾಧನೆಯನ್ನು ಅರ್ಚಕರು ಪ್ರಾರಂಭ ಮಾಡುತ್ತಾರೆ. ಅದಾದ ನಂತರ ಪುಣ್ಯಾಹ ವಾಚನ ಕೈಂಕರ್ಯವೂ ಕೂಡ ನೆರವೇರುತ್ತದೆ. ನಾವೆಲ್ಲರೂ ಸಹ ಈ ದಿವ್ಯ ಕಲ್ಯಾಣೋತ್ಸವ ಕಾಲದಲ್ಲಿ ನಡೆಯುವ ಎಲ್ಲ ಕೈಂಕರ್ಯಗಳನ್ನು ವೀಕ್ಷಿಸಿ ಕೃತಾರ್ಥರಾಗೋಣ. ಇದೋ ಶಂಖಚಕ್ರಧರನಾದಂತಹ ಹಸನ್ಮುಖನಾದ ವೆಂಕಟರಮಣನು ಕಸ್ತೂರಿ ತಿಲಕವನ್ನು ಹಣೆಯಲ್ಲಿಟ್ಟುಕೊಂಡು ಕಟಿಯಲ್ಲಿ ಕರವನ್ನು ಇಟ್ಟುಕೊಂಡು ವರದ ಹಸ್ತವನ್ನು ತೋರುತ್ತಾ ಬೇಡಿದ ವರಗಳೆಲ್ಲವನ್ನೂ ನೀಡುವ ವೆಂಕಟರಾಯನು ನಮಗೆ ದರ್ಶನ ನೀಡುತ್ತಿದ್ದಾನೆ. ನಾನಾಲಂಕಾರ ಭೂಷಿತನಾದಂತಹ ಪರಮಾತ್ಮ ಸ್ವರ್ಣ ಸಿಂಹಾಸನದಲ್ಲಿ ಕುಳಿತು ದರ್ಶನ ನೀಡುತ್ತಿದ್ದಾನೆ. ನಿಸ್ತುಲೋ ವೆಂಕಟೇಶಃ ನಿಜ ಚರಣ ಸಮರ್ಚಾಸಕ್ತ ಭಕ್ತೌ ಗರಕ್ಷಿ ನಿವಸತು ಹೃದಯ ಮೇ ಸ್ವಾಂಗ್ರಿ ಭಕ್ತಿನ್ ವಿತನ್ವನ್ ತದೇವ ಲಗ್ನಂ ಸದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರಿಗಂ ಸ್ಮರಾಮಿ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಯಸ್ಸದ್ವಿರತ ಭಕ್ತಾದ್ಯಾಃ ಪರಿಷದ್ಯಾಃ ಪರಶತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಸ್ರಗೆ ಶ್ರೀಲಕ್ಷ್ಮೀವಲ್ಲಭಾರಂಭಾಂ ವಿಖನೋ ಮುನಿಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ ಶ್ರೌತಸ್ಮಾರ್ತಾದಿಕಂ ಕರ್ಮ ನಿಖಿಲಂ ಯೇನ ಸೋತ್ರಿತಂ ತಸ್ಮೈ ಸಮಸ್ತವೇದಾಂತಾಮಿದೇ ವಿಖನಸೇ ನಮಃ. ಸೂತ್ರಾನಾಮನ್ಯಕಲ್ಪ್ತಾನಾಂ ನೇತ್ರಂ ಯಚ್ಚ ಸ್ಥಿರೀಕೃತಂ ಸೂತ್ರಂ ವೈಖಾನಸಂ ವಂದೇ ಭಗವತ್ಕರ್ಮಸೂಚಕಂ ಪ್ರಾಣಾಗಮ್ಯ. ಅಸ್ಯ ದೇವದೇವಸ್ಯ ಭಗವತೋ ನಾರಾಯಣಶ ಶ್ರೀಗಪ್ಪತೆ ಪುರುಷೋತ್ತಮಶ ಶ್ರೀಭೌಮನೀಲಾ ಸಮೇತಸ್ಯ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಶೇಷಾಚಲ ನಿವಾಸಿನಃ ಶ್ರೀ ಶ್ರೀನಿವಾಸ ಸ್ವಾಮಿನಃ ಪ್ರೀತ್ಯರ್ಥಂ ಲೋಕ ಕಲ್ಯಾಣಾರ್ಥಂ ಶ್ರೀ ವೈಖಾನಸ ಭಗವಚ್ಛಾಸ್ತ್ರೋಕ್ತ ಮಾರ್ಗೇಣ ಕ್ರಿಯಮಾನ ವೈವಾಹಿಕ ಮಹೋತ್ಸವೇ ಅದ್ಯ ಕ್ರಿಯಮಾನ ಅಂಕುರಾರೋಪಣ ಬೀಜಾವಾಪನ ರಕ್ಷಾಬಂಧನ ಅಗ್ನಿ ಪ್ರಣಯನ ಮಾಂಗಲ್ಯ ಪೂಜಾ ಪ್ರಧಾನ ಹೋಮ ಪ್ರವೇಶ ಹೋಮ ಲಾಜ ಹೋಮಾದಿ ಸರ್ವಕರ್ಮಸು ಸರ್ವೋಪಕರಣ ದ್ರವ್ಯ ಶುದ್ಧ್ಯರ್ಥಂ ವೃದ್ಧ್ಯರ್ಥಂ ಶಾಂತ್ಯರ್ಥಂ ಅಭ್ಯದಯಾರ್ಧಂಚ ಸದ್ಭಿರ್ಮಹಾಜನೀ ಸಹ ಸುಪುಣ್ಯಾಹ ಕರ್ಮ ಕರಿಷ್ಯನ್ ಆಧೌ ನಿರ್ವಿಘ್ನೇನ ಪ್ರಸಮಾಪ್ತ್ಯರ್ಥಂ ವಿಶ್ವಕ್ಸೇನಾರಾಧನಂ ಕರಿಷ್ಯೆ
तदङ्गकरकाराधनं करिष्ये ॐ धारासप्तसुसमानशेष सरत्सरित्सु परिपूरितेषु अपोविग्रहन्नन्पितपादयिष्ये गृणोमि दत्ताकं शिचरकं सुशर्मा इदमा पश्चिमा शुभतमा शान्ता शान्ततमा शुभा शुभतमा पूता पूततमा पुण्या पुण्यतमा मेध्या मेध्यतमामृतामृतरसाः पूता ब्रह्म पवित्रेण पूता सूर्यस्य रश्मिभिः अस्मिन् करके गीते सतमिति ॐ भूर्भुवस्वः वरुणमावाहगामि प्रचेतसमावाहगामि रक्ताम्बरद्रमावाहगामि यादस्पतिमावाहगामि वरुणाय नमः पुष्पेनासनं परिकल्पयामि प्रणामं समर्पयामि प्रार्थनं समर्पयामि पाद्यं समर्पयामि अर्घ्यं समर्पयामि आचमनीयं समर्पयामि वरुणाय नमः पुण्यपुष्पै पूजयामि वरुणाय नमः प्रचेतसाय नमः रक्ताम्बरधराय नमः यादस्पतये नमः वरुणाय नमः धूपदीपार्थम् अक्षतान् समर्पयामि यथा भागं गुडोपहारं निवेदयामि मध्ये मध्ये पानीयं समर्पयामि सदक्षिणाकं ताम्बूलं समर्पयामि वरुणाय नमः भगवान् सर्वात्मकः आदौ निर्विघ्नेन प्रसमाप्त्यर्थं विश्वक्सेनाराधनं करिष्ये ॐ विश्वक्सेनं सकलविबुधप्रौढसंज्ञादिनाथं मुद्राचक्रे करतलयुगे शङ्खदण्डौ ददानं मेघश्यामं सवनमुकुटं वेदवस्त्रं शुभाङ्गं ध्यायेद्देवं विजितधनुजं सूत्रवत्या समेतम् ॐ आग्नेयो यस्माद्यजामहे त्वविश्वेशदात्ममहितोऽनुजम्भो वैराजन्ते सुहृतन्निदत्तां पद्माकारमण्डले ॐ भूर्भुवस्वः विश्वक्सेनमावाहयामि शान्तमावाहयामि हरमावाहयामि अमितमावाहयामि नित्यानपायनमावाहयामि सूत्रवतेमावाहयामि जयामावाहयामि सूत्रवते जया जयश्री विश्वक्सेनाय नमः पुष्पेनासनं परिकल्पयामि प्रणामं समर्पयामि प्रार्थनं समर्पयामि पाद्यं समर्पयामि अर्घ्यं समर्पयामि आचमनीयं समर्पयामि विश्वक्सेनाय नमः पुण्यपुष्पै पूजयामि विश्वक्सेनाय नमः धूपदीपार्थम् अक्षतान् समर्पयामि यथा भागं गुडोपहारं निवेदयामि मध्ये मध्ये पानीयं समर्पयामि सदक्षिणाकं ताम्बूलं समर्पयामि सूत्रपते जया सहित श्री विश्वक्सेनाय नमः भगवान् सर्वात्मकः सुप्रीतः सप्रसन्नः सुपुण्याहं करोमि कुरुष्वा स्वस्ति सुप्रोक्षितमस्तु अस्तु प्रजापते प्रजतां प्रजापतेः शाम्यन्तु घोराणि शाम्यन्तु पापानि शाम्यन्त्वाधीतयः शुभानि वर्धन्तां शुभानि शाम्यन्तु घोराणि शाम्यन्तु पापानि शाम्यन्त्वाधीतयः शुभानि वर्धन्तां शुभानि अतो देवा अवन्तु नो गतो विष्णुर्विचक्रमी पृथिव्या सप्तधामभिः इदं विष्णुर्विचक्रमी त्रेधानि ददे पदं समूढमस्य पाकं सुरे त्रीणि पदा विचक्रमे विष्णुर्गोपा अदाप्यः ततो धर्माणि धारयन्ने विष्णो कर्माणि पश्यत गतो ओर्धानि पस्पसे इन्द्रस्य युज्जस्सका तद्विष्णो परमं पदकं सदा पश्यन्ति सूरयः दिवि वचक्षुरा ततं तद्विप्रासोऽपि पन्द्यवोजाग्रवागं सत्समिन्धते विष्णोर्यत्परमं पदं भद्रं कर्णेभिः शृणुगामदेवाः भद्रं पश्येमाक्षभिर्यजत्राः स्थिरैरङ्गै दृष्टभागं शस्तनोभिर्विसेम देवहितं यदायोः शतमिन्नु शरदोऽन्ति देवा यत्राणश्चक्राचरसन्तनोनां पुत्रासौ यत्र पितरो भवन्ति मानो मध्यारेर्चदायुर्गन्तो ओहो अदितिर्जोरदितिरन्तरिक्षमदितिर्माता स पिता स पुत्रः विश्वे देवा अदितिः पञ्चजनादितिर्जातमदितिर्जनित्वं यत्पुण्यं नक्षत्रं तद्भट्कुर्वीतोपव्युषं यदा वै सूर्योपदेति यदनक्षत्रं नयते यावति तत्र सूर्यो गच्छेत् यत्र च गण्यं पश्येत् तावत् कुर्वे तत्कार्ये स्यात् पुण्याः एव कुरुते ॐ भूः श्री श्रीनिवासस्वामिनः वैवाहिकमहोत्सवे अद्य क्रियमाण सर्वकर्मसु सर्वत्र प्रोक्षणार्थं क्रियमाण पुण्याः भगवद्यजनकर्मणि पुण्याहं भवन्तो ब्रवन्तो पुण्याहं कर्मणोऽस्तु पुण्याहं भवन्तो ब्रवन्तो पुण्याहं कर्मणोऽस्तु पुण्याहं भवन्तो ब्रवन्तो पुण्याहं कर्मणोऽस्तु स्वस्ति न इन्द्रो वृत्रस्रवाः स्वस्ति न पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु ओं भूः
శ్రీ శ్రీనివాసస్వామినः వైవాహికమహోత్సవే అద్య క్రియమాణ సర్వకర్మసు సర్వత్ర ప్రోక్షణార్థం క్రియమాణ పుణ్యాః భగవద్యజనకర్మణి స్వస్తిం భవంతో ఓ బ్రవంతు కర్మణి స్వస్తి స్వస్తిం భవంతో ఓ బ్రవంతు కర్మణి స్వస్తి స్వస్తిం భవంతో ఓ బ్రవంతు కర్మణి స్వస్తి వృద్ధ్యాస్మహవ్యైర్నమసోపసద్య మిత్రం దీపం మిత్రధియన్నో అస్తు అనురాధాన్ హవిషా వర్ధయంతః శతం జీవేమ శరదస్స వీరాః ఓం భూః వైవాహిక మహోత్సవే అద్య క్రియమాణ సర్వకర్మసు సర్వత్ర ప్రోక్షణార్థం క్రియమాణ పుణ్యాః భగవద్యజనకర్మణి అర్ధిం భవంతో ఓ బ్రవంతో కర్మర్ధ్యతాం అర్ధిం భవంతో ఓ బ్రవంతో కర్మర్ధ్యతాం అర్ధిం భవంతో ఓ బ్రవంతో కర్మరుధ్యతాం వృద్ధి సమృద్ధి పుణ్యాః సమృద్ధి ఆపోహిష్టామయో భవస్థాన భోర్జేదదాతన మహీరణాయ చక్షసి యోవశివతమోరసస్తస్య భాజయతి హనః ఉషతీర్వ మాతరః తస్మా అరంగమామభో యస్య క్షయాయ జన్పదా ఆపో జనగతాచనః పవమానస్వర్జనః పవిత్రేణ విచర్షణి యః పోతా సపునాతమా పునంతమా దేవజనాః పునంతమనవోదియాః పునంత విశ్వ ఆగవః జాతవేద పవిత్రవత్ పవిత్రేణ పునఃహిమా శుక్రేణ దేవదీద్యత్ అగ్ని క్రత్మా క్రతో గుండణో యత్తే పవిత్రమర్చిషే అగ్ని వితతమంతరా బ్రహ్మతేన పునీమహే ఉభాభ్యాం దేవసవితః పవిత్రేణ సవేన చ ఇదం బ్రహ్మ పునీమహే వైశ్వదేవీ పునతి దేవ్యాగాత్ యస్సై భక్తిస్తనువో వీతపృష్టాః తగామతంతః సతమాద్యేషు వయగ్గశామపతగోరగీనాం వైశ్వానరో రశ్మిభిర్మా పునాతో వాతః ప్రాణేనే శిరోమయో భూః ద్యావా పృథివీ పయసా పయోభిః స్థావరయజ్ఞే మా పునీతాం బృహద్భిः సవితస్త్రుభిः వర్షిష్ఠై దేవమన్వభిः అగ్నైరక్షై పునాహిమా येन देवा अपनता येनापो दिव्यङ्कषः तेन दिव्येन ब्रह्मणा इदं ब्रह्म पुनीमहे यत्पावमानीरध्येति अर्षभिः संवृतगं रसं सर्वगं सपूतमश्नाति स्वदितं मातरिश्वना पावमानीर्गो अध्येति अर्षभिः संवृतगं रसं तस्मै सरस्वती दुहे क्षीरगं सर्पिर्मदोदकं पावमानी स्वस्तयनीः सुदुगाहि पयस्वती वृषभिः संवृतो रसः ब्राह्मणे समृतगं हितं पवमानीर्दिशन्तु नः इमं लोकमथो अमं कामान् समर्थयन्तु नः देवीर्देवैः समाभृताः पवमानी स्वस्तयनैः शुदुगाहि कृतश्रुतः अशभिः संवृतो रसः ब्राह्मणे समृतगं हितं येन देवा पवित्रेण आत्मानं पुनते सदा तेन सहस्रधारेण पावमान्यः पुनन्तु मां राजापत्यं पवित्रं शतोद्यामकं हिरण्मयं तेन ब्रह्मविदो वयं पूतं ब्रह्म पुनीमहेन्द्रस्य नीति सहमा पुनातो सोमस्वस्यावरणस्समीक्षा यमो राजा प्रमुणापि पुनातमा जातवेदा मूर्जयन्त्या पुनातो तच्छं योरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शन्नो अस्तु द्विपदे शं चतुष्पदे ओम शांति शांति शांति। प्राचां दिशि देवार्तिजोमार्जगन्तां दक्षिणायामार्जगन्तां प्रते एच्चां दिशकुरप्रसवमार्जगन्ताम् उदे एच्चां दिश्यापवोषतगो वनस्पतगो मार्जगन्ताम् ऊर्ध्वायां दिशेज्ञत्संवत्सरो यज्ञपतिर्मार्जयन्ताम् अधोदरादरे नागे एभ्यो मार्जयन्ताम् अनोरणीयान् महतो महीयान् नात्मा गुहायान् निहितोऽस्य जन्तोः तमक्रतं पश्यति विदशोको धातु प्रसादान् महिमानमीशम् सप्त प्राणा प्रभवन्ति तस्मात् सप्तार्चिषत्समिदः सप्त जिह्वाः सप्त इमे लोका येषु चरन्ति प्राणा गुहासगा निहिता सप्त सप्ताः अतः समुद्रा गिरेश्च सर्वेऽस्मात् सिन्धन्ति सिन्धवः सर्वरूपाः अतश्च विश्वावोषधयोर्षाश्च येनैष भूतास्तिष्ठत्यन्तरात्मा ब्रह्मा देवानां पदवी कवीनां ऋषिर्विप्राणां महिषो मृगाणां शेनो रुद्राणागं स्वदितिर्वराणागं सोमः पवित्रमत्येतिरे भण्डे
शुभगं शुभं वरुणाय नमः विश्वक्सेनाय नमः पुनः पाद्यर्गाचमनीयं समर्पयामि वरुणाय नमः विश्वक्सेनाय नमः यथास्थानं प्रवेशयामि शोभनार्थं क्षेमाय पुनरागमनाय च ಆತ್ಮೀಯ ಭಗವದ್ಬಾಂಧವರೇ, ತಿರುಮಲ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಶ್ರೀನಿವಾಸ ದೇವರ ಕಲ್ಯಾಣೋತ್ಸವದಲ್ಲಿ ಇದೀಗ ಪುಣ್ಯಾಹವಾಚನವನ್ನು ಮುಗಿಸಿಕೊಂಡು ಅರ್ಚಕರು ಅಂಕುರಾರೋಪಣೆ ಮತ್ತು ಬೀಜಾವಾಪನ ಕೈಂಕರ್ಯಕ್ಕಾಗಿ ತೆರಳುತ್ತಿದ್ದಾರೆ. ಇಲ್ಲಿ ಕಲ್ಯಾಣೋತ್ಸವ ವೇದಿಕೆಯ ಒಂದು ಮೂಲೆಯಲ್ಲಿರುವ ಈ ಸಣ್ಣ ವೇದಿಕೆಯ ಮೇಲೆ ಅಂಕುರಾರೋಪಣ ಮತ್ತು ಈ ಬೀಜಾವಾಪನ ಎನ್ನುವಂತಹ ಒಂದು ಕೈಂಕರ್ಯವನ್ನು ನೆರವೇರಿಸುತ್ತಾರೆ. ಮಣ್ಣಿನ ಪಾತ್ರೆಗಳಲ್ಲಿ ನವಧಾನ್ಯಗಳನ್ನು ತುಂಬಿ ಅವುಗಳಿಗೆ ನೀರೆರೆದು ವಿಶೇಷ ಪೂಜೆಯನ್ನು ಸಮರ್ಪಣೆ ಮಾಡುತ್ತಾರೆ. ಭಗವಂತ ಶ್ರೀನಿವಾಸ ವೈಕುಂಠವನ್ನು ತ್ಯಜಿಸಿ ಈ ಭೂಲೋಕಕ್ಕೆ ಬಂದಿದ್ದಾನೆ. ಸ್ವಾಮಿ ಪುಷ್ಕರಿಣಿ ತೀರದಲ್ಲಿ ತಾನೊಂದು ಹುತ್ತದಲ್ಲಿ ವಾಸ ಮಾಡುತ್ತಿದ್ದಾನೆ. ಇದನ್ನು ಕಂಡಂತಹ ಬ್ರಹ್ಮರುದ್ರಾದಿಗಳೇ ಹಸುಕರುಗಳ ರೂಪದಲ್ಲಿ ಧರೆಗಿಳಿದು ಬಂದು ಮಹಾಲಕ್ಷ್ಮಿಯೇ ಗೋಪಿಯ ವೇಷವನ್ನು ಧರಿಸಿಕೊಂಡು ಬರುತ್ತಾಳೆ. ಹೀಗೆ ಇವರು ಬಂದು ಅದನ್ನು ಚೋಳರಾಜನಿಗೆ ಸಮರ್ಪಣೆ ಮಾಡಿ ಹೊರಟು ಹೋಗುತ್ತಾರೆ. ವಿಶೇಷವಾದಂತಹ ಈ ಗೋವಿನ ಹಾಲನ್ನು ಕುಡಿದರೆ ನಿಮಗೆಲ್ಲ ರೀತಿಯ ಸೌಭಾಗ್ಯಗಳುಂಟಾಗುವು ಎಂದು ಹೇಳಿ ಚೋಳರಾಜನಿಗೆ ಆ ಹಸುವನ್ನು ಕೊಟ್ಟು ಅವರಲ್ಲಿಂದ ತೆರಳುತ್ತಾರೆ. ಇಲ್ಲಿ ಈ ಹಸುಕರುಗಳನ್ನು ಗೋಶಾಲೆಯಲ್ಲಿಟ್ಟುಕೊಂಡಿದ್ದು ಒಬ್ಬ ಗೋಪಾಲಕನು ಪ್ರತಿದಿನ ಆ ಗೋವನ್ನು ಅದು ಮೇಯಲಿಕ್ಕಾಗಿ ಕಾಡಿಗೆ ಕರೆದುಕೊಂಡು ಹೋಗುತ್ತಿದ್ದನು. ಪ್ರತಿದಿನವೂ ಸಹ ಅಲ್ಲಿ ಸಾವಿರಾರು ವರ್ಷಗಳಿಂದ ಹುತ್ತದಲ್ಲೇ ಕುಳಿತಿರುವಂತಹ ಶ್ರೀನಿವಾಸನ ಹಸು ನೀಗಿಸಲಿಕ್ಕಾಗಿ ಈ ಆಕಳು ಶ್ರೀನಿವಾಸನಿಗೆ ಹಾಲನ್ನು ಎರೆಯುತ್ತಿತ್ತು. ಪ್ರತಿದಿನವೂ ಸಹ ತಿರುಗಿ ಬಂದ ಮೇಲೆ ಹಾಲು ಇರದೇ ಇರುವುದನ್ನು ಕಂಡು ಒಂದು ದಿನ ರಾಣಿ ಗೋಪಾಲಕನನ್ನು ಪ್ರಶ್ನಿಸಲು ಗೋಪಾಲನೊಮ್ಮೆ ಅದು ಏನು ಮಾಡುತ್ತಿದೆ ಎಂಬ ವಿಷಯವನ್ನು ಗಮನಿಸುತ್ತಾನೆ. ಹುತ್ತದಲ್ಲಿ ಧಾರಾಕಾರವಾಗಿ ಹಾಲನ್ನು ಸುರಿಸುತ್ತಿರುವಂತಹ ಗೋವನ್ನು ಕಂಡು ಅದನ್ನು ಒಡೆಯಲಿಕ್ಕೆ ಹೋಗುತ್ತಾನೆ. ತಾನು ಆ ಗೋವನ್ನು ಹೊಡೆಯುತ್ತಿರುವುದನ್ನು ಕಂಡು ಶ್ರೀನಿವಾಸನು ಇಷ್ಟೂ ದಿನದಿಂದ ನನ್ನನ್ನು ರಕ್ಷಣೆ ಮಾಡಲಿಕ್ಕಾಗಿ ನನಗೆ ಹಾಲನ್ನು ಕೊಡುತ್ತಿರುವ ಗೋವನ್ನು ಇವನು ಕಡೆಯಲು ಪ್ರಯತ್ನಿಸುತ್ತಿದ್ದಾನೆಯಲ್ಲ ಎಂದು ಹೇಳಿ ತಾನು ಹುತ್ತದಿಂದ ಹೊರಗೆ ಬಂದು ಆ ಪೆಟ್ಟನ್ನು ತಾನು ತೆಗೆದುಕೊಳ್ಳುತ್ತಾನೆ. ಕೂಡಲೇ ಧಾರಾಕಾರವಾಗಿ 7 ತಾಳೆ ಮರಗಳ ಉದ್ದಕ್ಕೆ ರಕ್ತದ ಧಾರ ಜಿಮ್ಮುತ್ತದೆ. ಹೀಗೆ ಹೊರಹೊಮ್ಮಿದಂತಹ ರಕ್ತದ ಧಾರೆಯನ್ನು ಕಂಡು ಮೂರ್ಛೆಗೈದು ಅಲ್ಲೇ ಮರಣಿಸಿರುತ್ತಾನೆ ಆ ಗೋಪಾಲಕನು. ಈ ಎಲ್ಲವನ್ನೂ ಕಂಡು ಆ ಗೋವು ಮತ್ತೆ ರಾಜ್ಯಕ್ಕೆ ಹಿಂದಿರುಗಿ ಬಂದು ರಾಜನ ಮುಂದೆ ಸಭೆಯಲ್ಲಿ ತನ್ನ ತಲೆಯನ್ನು ನೆಲಕ್ಕೆ ಕೆಳಗೆ ಆನಿಸಿಕೊಂಡು ಅಳಲು ಪ್ರಾರಂಭ ಮಾಡುತ್ತದೆ. ಹೀಗೆ ಅದು ದುಃಖಿಸುವುದಕ್ಕೆ ಅರ್ಥವೇನಿರಬಹುದು ಎಂದು ತಿಳಿದುಕೊಳ್ಳಲಿಕ್ಕಾಗಿ ರಾಜನು ತನ್ನ ಮಗುವನ್ನೇ ಕಳೆದುಕೊಂಡಂತಹ ಕರುವನ್ನು ಕಳೆದುಕೊಂಡಂತಹ ಒಂದು ಹಸು ಯಾವ ರೀತಿಯಲ್ಲಿ ಅಳುತ್ತದೆಯೋ ಆ ರೀತಿಯಲ್ಲಿ ಆಕಳು ಅಳಲಿಕ್ಕೆ ಆರಂಭ ಮಾಡುತ್ತೆ. ಹಾಗಾಗಿ ಇದನ್ನು ತಿಳಿದುಕೊಂಡು ಬರಲಿಕ್ಕಾಗಿ ಚಾರನೊಬ್ಬನನ್ನು ಮಹಾರಾಜನು ಕಳಿಸುತ್ತಾನೆ. ಚಾರನು ಅಲ್ಲಿಗೆ ಹೋಗಿ ಗೋಪಾಲಕನು ಸತ್ತು ಬಿದ್ದಿರುವುದನ್ನು, ಧಾರಾಕಾರವಾಗಿ ಹುತ್ತದಿಂದ ರಕ್ತವು ಸುರಿಯುತ್ತಿರುವುದನ್ನು ಕಂಡು ಆಶ್ಚರ್ಯದಿಂದ ಭಯದಿಂದ ಕಂಪಿತನಾಗಿ ರಾಜನಿಗೆ ಈ ವಿಷಯವನ್ನು ತಿಳಿಸಿಕೊಡುತ್ತಾನೆ. ಓಂ ಶನ್ನೋ ಮಿದತಾಂ ತಪಸೋ ಜಹರ್ತಾಂ ಸ್ವಯಂಭುರಗ್ನಗೆ ಅಮೃತಗೆ ಅಮೃತಾಯ ಓಂ ಭೂರ್ಭುವಸ್ವಃ ಶೇಷಮಾವಾಹಯಾಮಿ ಸಹಸ್ರಶೀರ್ಷಮಾವಾಹಯಾಮಿ ಅನಂತಮಾವಾಹಯಾಮಿ ನಾಗರಾಜಮಾವಾಹಯಾಮಿ ಶೇಷಾಯ ನಮಃ ಪುಷ್ಪೇನಾಸನಂ ಪರಿಕಲ್ಪಯಾಮಿ ಪ್ರಣಾಮಂ ಸಮರ್ಪಯಾಮಿ ಪ್ರಾರ್ಥನಂ ಸಮರ್ಪಯಾಮಿ ಪಾದ್ಯಂ ಸಮರ್ಪಯಾಮಿ ಅರ್ಘ್ಯಂ ಸಮರ್ಪಯಾಮಿ ಆಚಮನೀಯಂ ಸಮರ್ಪಯಾಮಿ ಪುಣ್ಯಪುಷ್ಪೈ ಪೂಜಯಾಮಿ ಧೂಪದೀಪಾರ್ಥಂ ಅಕ್ಷತಾನ್ ಸಮರ್ಪಯಾಮಿ ಶೇಷಾಯ ನಮಃ ಯಥಾಭಾಗಂ ಗುಡೋಪಹಾರ ನಿವೇದಯಾಮಿ ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ ಸದಕ್ಷಿಣಾಕಂ ತಾಂಬೂಲಂ ಸಮರ್ಪಯಾಮಿ ಶೇಷಾಯ ನಮಃ ಭಗವಾನ್ ಸರ್ವಾತ್ಮಕಃ ಸುಪ್ರೀತಃ ಸುಪ್ರಸನ್ನಾ ವರದಾ ಭವಂತು. ಹರಿ ಓಂ ಸ್ವಸ್ತಿ ನೋ ಮಿಮೀತಾಮಶ್ವಿನಾ ಭಗಸ್ವಸ್ತಿ ದೇವ್ಯದಿತಿರನರ್ವಣಃ ಸ್ವಸ್ತಿ ಪೂಷಾಮಸುರೋ ದದಾತನ ಸ್ವಸ್ತಿ ದ್ಯಾವಾ ಪೃಥಿವೀ ಸುಚೇತುನಾ ಸ್ವಸ್ತಗೇ ವಾಯುಮುಪಬ್ರವಾಮಹೇ ಸೋಮಂ ಸ್ವಸ್ತಿ ಭುವನಸ್ಯ ಯಸ್ಪತಿಃ ಬೃಹಸ್ಪತಿಂ ಸರ್ವಗಣಂ ಸ್ವಸ್ತಗೇ ಸ್ವಸ್ತಗ ಆದಿತ್ಯಾಸೋ ಭವಂತು ನಃ ವಿಶ್ವೇ ದೇವಾನೋ ಅದ್ಯ ಸ್ವಸ್ತಗೇ
ವೈಶ್ವಾನರೋ ವಸುರಗ್ನಿಸ್ವಸ್ತಯೇ ದೇವ ಅವಂತೃಭವಸ್ವಸ್ತಯೇ ಸ್ವಸ್ತಿನೋ ರುದ್ರಪಾತ್ವಂ ಸಹ ಸ್ವಸ್ತಿ ಮಿತ್ರಾಭರಣ ಸ್ವಸ್ತಿ ಪದ್ಯೇ ರೇವತಿ ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿನೋ ದದೇ ಘೃತಿ ಸ್ವಸ್ತಿ ಪಂಥಾಮನುಚರೇಮ ಸೂರ್ಯ ಚಂದ್ರಮಸಾ ವಿವ ಪುನರ್ದದತಾಗ್ನತಾ ಜಾನತಾ ಸಂಗಮೀಮಹಿ ಸ್ವಸ್ತಯನಂತಾರ್ಕ್ಷಮರಿಷ್ಟನೇಮಿ ಮಹದ್ಭೂತಂಬಾಯ ಸಂದೀವತಾನಾಂ ಹಸುರಗ್ನಾಮಿಂದ್ರಾಸಕಂ ಸಮಸ್ಸು ಬೃಹದ್ಯುಷೋ ನಾವಮೀವಾರುಹೇಮ ಅಂಹೋಮುಚಮಾಂಗೀರಸಂಗಯಂಚ ಸ್ವಸ್ಯಾತ್ರೇಯಮರಸಾ ಶತಾರ್ಕ್ಷಂ ಪ್ರಯತಪಾನಿಶರಣಂ ಪ್ರಪದ್ಯೆ ಸ್ವಸ್ತಿ ಸಂಪಾದೆ ಸ್ವಭಯನ್ನೋ ಅಸ್ತು ಧ್ರುವಂತೆ ರಾಜಾವೃಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಶುಭಗಂ ಶುಭಂ. ಆತ್ಮೀಯ ಭಗವದ್ಬಾಂಧವರೇ, ರಕ್ಷಾ ಪೂಜೆಯನ್ನು ಅಂದರೆ ಕಂಕಣದ ಪೂಜೆಯನ್ನು ಇಲ್ಲಿಯವರೆಗೆ ನೋಡಿದ್ದೇವೆ. ಶ್ರೀನಿವಾಸ ಕಲ್ಯಾಣ ವೃತ್ತಾಂತದಲ್ಲಿ ಶ್ರೀ ಶ್ರೀನಿವಾಸನ ವೆಂಕಟಾಚಲದಿಂದ ಬಂದು ಸ್ವಾಮಿ ಪುಷ್ಕರಣಿಯ ದಕ್ಷಿಣ ತೀರದಲ್ಲಿ ಒಂದು ಹುತ್ತದಲ್ಲಿ ಅಡಗಿರುವಾಗ ನಡೆಯುತ್ತಿದ್ದಂತಹ ಒಂದು ಘಟ್ಟವನ್ನು ನಾವು ಈ ಸಂದರ್ಭದಲ್ಲಿ ತಿಳಿಯುತ್ತಿದ್ದೇವೆ. ಹೀಗೆ ಚೋಳರಾಜನು ನಡೆದ ವೃತ್ತಾಂತವನ್ನೆಲ್ಲ ತಿಳಿದುಕೊಂಡು ಪಲ್ಲಕ್ಕಿಯನ್ನೇರಿ ವೆಂಕಟಾಚಲ ಪರ್ವತವನ್ನು ಏರುತ್ತಾನೆ. ಅಲ್ಲಿಗೆ ಹೋಗಿ ಈ ದುರಂತವು ಹೇಗೆ ನಡೆದಿದೆ, ಧಾರಾಕಾರವಾಗಿ ಈ ರಕ್ತದ ಪ್ರವಾಹ ಎಲ್ಲಿಂದ ಬಂದಿದೆ, ಇವೆಲ್ಲವೂ ನೋಡುತ್ತಿರುವಾಗ ಗೋಹತ್ಯೆಯನ್ನು ಮಾಡಲಿಕ್ಕೆ ಬಂದಿದ್ದಂತಹ ಆ ಒಬ್ಬ ಗೋಪಾಲಕನ ತಪ್ಪಿದವನ್ನು ಅದನ್ನು ತಡೆಯಲಿಕ್ಕಾಗಿ ತಾನೇ ಪೆಟ್ಟನ್ನು ತೆಗೆದುಕೊಂಡವನಾದಂತಹ ಶ್ರೀನಿವಾಸನು ಹುತ್ತದಿಂದ ಎದ್ದು ಆವೇಶದಿಂದ ಹೀಗೆ ನುಡಿಯುತ್ತಾನೆ. ಚೋಳರಾಜನಿಗೆ ಶಾಪವನ್ನು ಬಿಡುತ್ತಾನೆ. ಅನಾಲೋಚಿತವಾದಂತಹ ಕಾರ್ಯಗಳನ್ನು ಮಾಡುವ ಯಜಮಾನಿಯ ಹೆಂಡತಿ, ಮಕ್ಕಳು, ಭೃತ್ಯರು ಇವರೆಲ್ಲರೂ ಮಾಡುವಂತಹ ಪಾಪಗಳೆಲ್ಲವೂ ಕೂಡ ಯಜಮಾನಿಗೆ ಸೇರುತ್ತವೆ. ಆದ್ದರಿಂದ ನೀನು ಪಿಶಾಚಿಯ ರೂಪದಲ್ಲಿ ಸಂಚಾರ ಮಾಡುವಿ ಎನ್ನುವಂತಹ ಶಾಪವನ್ನು ಕೊಟ್ಟು ಬಿಡುತ್ತಾನೆ ಪರಮಾತ್ಮ. ಆದರೆ ಇದೆಲ್ಲ ಕೇಳಿ ಈ ಶಾಪದ ಕುರಿತೆಲ್ಲ ತಿಳಿದುಕೊಂಡು ಮೂರ್ಛೆಗೈದಂತಹ ರಾಜನು ಮತ್ತು ಎದ್ದು ನಿಂತು ಭಗವಂತನನ್ನು ಪ್ರಾರ್ಥಿಸುತ್ತಾನೆ. ಹೇ ಪ್ರಭು, ನನ್ನಿಂದ ಈ ಅಪರಾಧವಾಗಿದ್ದಕ್ಕೆ ನಾನು ಕ್ಷಮೆ ಬೇಡುತ್ತಿದ್ದೇನೆ. ನನ್ನನ್ನು ಮನ್ನಿಸು, ನನಗೆ ಈ ಶಾಪದಿಂದ ವಿಮೋಚನವನ್ನು ಮಾಡಿಸು ಎಂದು ಹೇಳಿದಾಗ ಆಗ ಪರಮಾತ್ಮ ಹೇಳುತ್ತಾನೆ, ಈ ಕಲಿಯುಗದ ಅಂತದವರೆಗೆ ನೀನು ಇದೇ ರೀತಿಯಲ್ಲಿ ಸಂಚಾರನ ಮಾಡುತ್ತಿರುವಿ. ಆದರೆ ನಿನಗೆ ಒಂದು ಆನಂದವನ್ನು ನೀಡಲಿಕ್ಕಾಗಿ, ನಿನ್ನ ಪಶ್ಚಾತ್ತಾಪಕ್ಕೆ ಒಂದು ಆನಂದವನ್ನು ನೀಡಲಿಕ್ಕಾಗಿ ನಾನು ನಿನಗೊಂದು ವರವನ್ನು ಕೊಡುತ್ತಿದ್ದೇನೆ. ಕೆಲ ಕಾಲದ ನಂತರ ಆಕಾಶರಾಜನು ಆವಿರ್ಭವಿಸುತ್ತಾನೆ. ಅವನ ಮಗಳಾದಂತಹ ಪದ್ಮಾವತಿ ಎಂಬ ಕನ್ನಿಕೆಯನ್ನು ನನಗೆ ನೀಡುತ್ತಾನೆ. ಕನ್ಯಾದಾನ ಕಾಲದಲ್ಲಿ ವರದಕ್ಷಿಣೆಯಾಗಿ ರತ್ನವಜ್ರ ಖಚಿತವಾದಂತಹ ವಿಶೇಷವಾದಂತಹ ಭಾರದಿಂದ ಕೂಡಿದ ಒಂದು ಮಹಾ ಕಿರೀಟವೊಂದನ್ನು ನನಗೆ ಸಮರ್ಪಣೆ ಮಾಡುತ್ತಾನೆ. ಶುಕ್ರವಾರದ ದಿನದಂದು ನಾನು ಆ ಕಿರೀಟದ ಧಾರಣೆಯನ್ನು ಮಾಡಿದಾಗ ಆ ಸಮಯದಲ್ಲಿ ಇರುವ 6 ಘಡಿಗೆಗಳ ಕಾಲವೂ ಕೂಡ ನೀನು ಸುಖವನ್ನು ಅನುಭವಿಸುತ್ತೀಯಾ ಎಂದು ರಾಜನಿಗೆ ಹೇಳುತ್ತಾನೆ. ಆಗ ವಿಶೇಷವಾದಂತಹ ಈ ಒಂದು ವೃತ್ತಾಂತವನ್ನು ನಾವೆಲ್ಲರೂ ಕೂಡ ತನ್ನ ಅವತಾರ ಪ್ರಯೋಜನವನ್ನು, ಕಲಿಯುಗದಲ್ಲಿ ತನ್ನ ಅವತಾರ ಚರಿತ್ರೆಯನ್ನು, ಕನ್ಯೆಯನ್ನು ಮದುವೆ ಮಾಡಿಕೊಳ್ಳೋದನ್ನು, ಈ ಎಲ್ಲವನ್ನೂ ಕೂಡ ಆ ರಾಜನು ಆ ಭಗವಂತನ ಮುಖಾಂತರದಿಂದಲೇ ತಿಳಿದುಕೊಳ್ಳುತ್ತಾನೆ. ನಂತರ ಶ್ರೀಯಃಪತಿ ಅಲ್ಲೇ ಇದ್ದು ಎಲ್ಲರನ್ನೂ ಕೂಡ ಅನುಗ್ರಹ ಮಾಡುವುದನ್ನು ಕೂಡ ನಾವು ವೆಂಕಟಾಚಲದಲ್ಲೇ ಇದ್ದು ಎಲ್ಲರನ್ನೂ ಅನುಗ್ರಹಿಸುವುದನ್ನು ಕೂಡ ನಾವು ಕೇಳುತ್ತೇವೆ. ಹೀಗೆ ಭಗವಂತ ಶ್ರೀ ಶ್ರೀನಿವಾಸ ದೇವರ ವಿಶೇಷ ಅನುಗ್ರಹವನ್ನು ಪಡೆಯಲಿಕ್ಕಾಗಿ ನಾವೆಲ್ಲರೂ ಕೂಡ ಸ್ವಾಮಿಯ ಸೇವೆಯಲ್ಲಿ ಭಾಗವಹಿಸುವವರಾಗೋಣ. ಇದೋ ವೀಕ್ಷಿಸುತ್ತಿದ್ದೀರಿ, ಸ್ವಾಮಿ ಶ್ರೀನಿವಾಸನಿಗೆ ರಕ್ಷಾಬಂಧನ ಕೈಂಕರ್ಯವಾಗುತ್ತಿದೆ. ಜಗದ್ರಕ್ಷಕ ಗೋವಿಂದ ಗೋವಿಂದ. ಹೀಗೆ ಶ್ರೀ ಶ್ರೀನಿವಾಸ ದೇವರಿಗೆ ಇಲ್ಲಿ ರಕ್ಷಾಬಂಧನ ಕೈಂಕರ್ಯ ಮುಗಿದ ನಂತರ ತಾಯಿ ಶ್ರೀದೇವಿ ಭೂದೇವಿಯರಿಗೆ ರಕ್ಷಾಬಂಧನವನ್ನು ಮಾಡಿಸಲಿಕ್ಕಾಗಿ ಅರ್ಚಕರು ಮತ್ತೊಂದು ಸಿಂಹಾಸದೆಡೆಗೆ ಬಂದಿದ್ದಾರೆ. ಇಲ್ಲಿ ಮೊದಲು ತಾಯಿ ಶ್ರೀದೇವಿಗೆ, ನಂತರ ತಾಯಿ ಭೂದೇವಿಯರಿಗೆ ರಕ್ಷಾಬಂಧನ ಕೈಂಕರ್ಯ ನೆರವೇರುವುದು. ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಅತ್ಯಂತ ವೈಭವದ ರಕ್ಷಾಬಂಧನದ ದರ್ಶನವನ್ನು ಮಾಡಿಕೊಂಡವರೆಲ್ಲರಿಗೂ ಕೂಡ ಅನೇಕ ರೀತಿಗಳಲ್ಲಿ ಅವರಿಗಿರುವ ಅನೇಕ ಸಮಸ್ಯೆಗಳಿಂದ ಭಗವಂತನ ಪರಿಪೂರ್ಣವಾದಂತಹ ರಕ್ಷಣೆ ಎನ್ನುವುದು ದೊರೆಯುತ್ತದೆ.
ಅಷ್ಟೊಂದು ವಿಶೇಷವಾದಂತಹ ಮಹತ್ವವನ್ನು ಹೊಂದಿದೆ ಈ ಒಂದು ರಕ್ಷಾಬಂಧನ ಕೈಂಕರ್ಯ. ಇದರ ದರ್ಶನವನ್ನು ಎಲ್ಲರೂ ಕೂಡ ಶ್ರದ್ಧಾಭಕ್ತಿಗಳಿಂದ ಮಾಡಿಕೊಳ್ಳಿ. ಇದೋ ತಾಯಿ ಶ್ರೀದೇವಿ ಭೂದೇವಿಯ ರೂಪದಲ್ಲಿ ಇಲ್ಲಿ ಕುಳಿತುಕೊಂಡಿದ್ದಾಳೆ ಮಹಾಲಕ್ಷ್ಮಿ. ಭಗವಂತನ ವಕ್ಷೋನಿವಾಸಿನಿಯಾದಂತಹ ಮಹಾಲಕ್ಷ್ಮಿ ಸ್ವಾಮಿಯ ಅವತಾರಕ್ಕೆ ತಕ್ಕಂತೆ ತಾನೂ ಕೂಡ ಅವತಾರಗಳನ್ನು ಮಾಡಿಕೊಂಡು ಬಂದು ಅವನನ್ನೇ ಅನುಗಮಿಸಿ ಬರುತ್ತಿರುತ್ತಾಳೆ. ಅದೇ ರೀತಿಯಲ್ಲಿ ಕ್ರೀಡಾದ್ರಿಯಾದಂತಹ ಆ ವೈಕುಂಠದಿಂದ ಬಂದಂತಹ ಕ್ರೀಡಾದ್ರಿಯಲ್ಲಿ ಆ ಸ್ವಾಮಿ ಶ್ರೀನಿವಾಸನೊಂದಿಗೆ ಶ್ರೀಭೂರೂಪಗಳಿಂದ ಬಂದು ನೆಲೆಸಿರತಕ್ಕಂತಹ ಮಹಾಲಕ್ಷ್ಮಿಯನ್ನೇ ನಾವಿಲ್ಲಿ ದರ್ಶಿಸಿಕೊಳ್ಳುತ್ತಿದ್ದೇವೆ. ಇದೋ ರಕ್ಷಾಬಂಧನ ಕೈಂಕರ್ಯ ಶ್ರೀದೇವಿ ಭೂದೇವಿಯರಿಗೆ ಅರ್ಚಕರು ಸಮರ್ಪಣೆ ಮಾಡುತ್ತಿರುವುದನ್ನು ವೀಕ್ಷಿಸೋಣ. ಹೀಗೆ ರಕ್ಷಾಬಂಧನ ಶ್ರೀದೇವಿಯರಿಗೆ ನಡೆಯುತ್ತಿದೆ. ಇಂದಿರಾ ರಮಣ ಗೋವಿಂದ ಗೋವಿಂದ. ಮೊದಲಿಗೆ ಶ್ರೀದೇವಿಯರಿಗೆ ಕಂಕಣಧಾರಣೆ ಕೈಂಕರ್ಯ, ನಂತರ ಎರಡನೆಯದಾಗಿ ಭೂದೇವಿಯರಿಗೆ ಕಂಕಣಧಾರಣೆ ಕೈಂಕರ್ಯ ನಡೆಯುತ್ತೆ. ಹೀಗೆ ಅತ್ಯಂತ ವಿಶೇಷವಾದದ್ದು ಭಗವಂತನಲ್ಲಿ ಭಕ್ತಿ ಎನ್ನುವ ವಿಷಯ. ಈ ಭಕ್ತಿ ಎನ್ನುವುದು ಯಾರಿಗೆ ಪರಿಪೂರ್ಣವಾಗಿರುತ್ತದೆಯೋ ಅಂಥದವರಿಗೆ ಭಗವಂತ ದಾಸನಾಗಿ ಬಿಡುತ್ತಾನೆ ಅಂತೆ. ಯಾಕೆ ಅಂದರೆ ಅವನು ಭಕ್ತವತ್ಸಲ, ಭಾಗವತರ ಪ್ರಿಯ, ಭಕ್ತರೆಲ್ಲರಿಗೂ ಕೂಡ ದಾಸನಾಗುವಂತಹವನು. ಅಂತಹ ಪರಮಾತ್ಮನ ಇದೋ ಇಲ್ಲಿ ಮಡದಿಯಾದ ಭೂದೇವಿಯರಿಗೆ ರಕ್ಷಾಬಂಧನ ಕೈಂಕರ್ಯ ನಡೆದಿದೆ. ವಸುಂಧರಾ ರಮಣ ಗೋವಿಂದ ಗೋವಿಂದ. ಹೀಗೆ ಶ್ರೀದೇವಿ ಭೂದೇವಿಯರಿಗೂ ಸಹ ರಕ್ಷಾಬಂಧನದ ಕೈಂಕರ್ಯವನ್ನು ಸಮರ್ಪಿಸಿದ ನಂತರ ಅರ್ಚಕರು, ಇದೀಗ ದೀಕ್ಷಾಧಾರಿಗಳಾದ ಅರ್ಚಕರು ತಾವೂ ಕೂಡ ಒಂದು ಕಂಕಣವನ್ನು ಧರಿಸುವ ವಿಶೇಷವಾದಂತಹ ಸಂಪ್ರದಾಯ. ಇದೋ ವೈಖಾನಸಾಗಮ ವಿಧಿಯನ್ನನುಸರಿಸಿ ಅರ್ಚಕರು ಶ್ರೀದೇವಿ ಭೂದೇವಿ ಸಮೇತನಾದ ಶ್ರೀನಿವಾಸನ ಸೇವೆಯಲ್ಲಿ ಭಾಗವಹಿಸಲಿಕ್ಕಾಗಿ ಕಂಕಣವೊಂದನ್ನು ಧರಿಸಿಕೊಳ್ಳುತ್ತಿದ್ದಾರೆ. ಅರ್ಚಕರು ಈ ಕಂಕಣವನ್ನು ಧರಿಸಿಕೊಂಡ ನಂತರ ಅಗ್ನಿ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ಇದು ಮುಂದಿನ ಕೈಂಕರ್ಯ, ಅಗ್ನಿ ಪ್ರತಿಷ್ಠಾಪನೆ. ಭಗವಂತನಿಂದ ಒಂದು ಅಪ್ಪಣೆಯನ್ನು ತೆಗೆದುಕೊಳ್ಳುವುದು ದೀಕ್ಷೆ. ಈ ವಿವಾಹ ದೀಕ್ಷೆಯನ್ನು ಭಗವಂತ ಮಾಡಿಕೊಂಡಿದ್ದಾನೆ. ಅದೇ ರೀತಿಯಲ್ಲಿ ಅವನ ಪರವಾಗಿ ಎಲ್ಲ ಒಂದು ಕೈಂಕರ್ಯವನ್ನು, ಅಗ್ನಿ ಪ್ರತಿಷ್ಠಾಪನೆ ಮುಂತಾದ ಎಲ್ಲ ಕಾರ್ಯಗಳನ್ನು ಮಾಡಬೇಕಾದರೆ ಅವರು ಭಗವಂತನಿಂದ ಅಪ್ಪಣೆಯನ್ನು ಪಡೆದುಕೊಂಡು ಮುಂದಿನ ಎಲ್ಲ ಕೈಂಕರ್ಯವನ್ನು ಇಲ್ಲಿ ದೀಕ್ಷಾಧಾರಿ ಅರ್ಚಕರು ಇಲ್ಲಿ ಪ್ರಾರಂಭ ಮಾಡುವುದನ್ನು ನಾವು ನೋಡುತ್ತೇವೆ. ಅಗ್ನಿ ಪ್ರತಿಷ್ಠಾಪನೆ ಸಮಸ್ತ ವಸ್ತುಗಳಲ್ಲಿಯೂ ಪರಮಶ್ರೇಷ್ಠವಾದಂತಹ ಅಗ್ನಿದೇವನನ್ನು ಯಜ್ಞಕುಂಡದಲ್ಲಿ ಪ್ರತಿಷ್ಠಾಪನೆ ಮಾಡುವುದನ್ನು ಇಲ್ಲಿ ಉಪಾಸನಾಗ್ನಿಮುಖೇ ಆಘಾರ ಕರ್ಮ ಕರಿಷ್ಯೆ ಏತೋನ್ವಿಂದ್ರಂ ಸ್ತವಾಂ ಶಬ್ದಂ ಸಿದ್ಧೇನ ಸಾಮ್ನಾ ಶುದ್ಧೈರುಗ್ಧೈರ್ವಾರ್ವಾಂಸಂ ಶುದ್ಧ ಆಸೈರ್ವಾನ್ಮಮತ್ತು ಇಂದ್ರಶುದ್ಧೋ ನ ಆಗಹ ಶುದ್ಧ ಶುದ್ಧ ಹಿರುತಿಭಿಃ ಶುದ್ಧೋರಗಂ ನಿದಾರಗ ಶುದ್ಧೋ ಮಮದ್ದಿ ಸೌಮ್ಯಃ ಮಯಿ ದೇವಾಂದ್ರಮಿನಮಾಗಂತಾಮಯ್ಯಾಶಿರಸ್ತು ಮಯಿ ದೇವಹೂತಿಃ ದೈವ್ಯಾ ಹೋತಾರಾವನಿಶಂತ ಪೂರ್ವೇರಿಷ್ಟಾಸ್ಯಾಮತನವಾಸವಿನಾಃ ಮಹ್ಯಂ ಯಜಂತು ಮಮ ಯಾನಿ ಹವ್ಯಾಕೂತಿ ಸತ್ಯಾ ಮನಸೋ ಮೇ ಅಸ್ತು ಏನೋ ಮಾನಿಗಾ ಆಂ ತದಮಕ್ಷನಾಹಂ ವಿಶ್ವೇ ದೇವಾಸೋಧಿವೋಚತಾ ಮೇ ದೇವೇ ಷಡರ್ವೀರುಣಕೃಣೋತ ವಿಶ್ವೇ ದೇವಾಸೈಹ ವೀರಗರ್ಭಂ ಉದ್ಧನ್ಯಮಾನಮಸ್ಯ ಅಮೇದ್ಯಮಪಾಪ್ಮಾನಂ ಯಜಮಾನಸ್ಸ ಹಂತು ಶಿವಾನಸ್ಸಂದರದಿದಸಲಸ್ಸಮಾಪಾಪೃಥಿವೀಲೋಕಸಾತಾಃ ಓಂ ಜಾತವೇದೋ ಭುವನಸ್ಸರೇತ ಹಿ ಸಂಚತಪದೋ ಯಜ್ಜನಿಷ್ಯತೆ ಅಗ್ನಿಮಶ್ಪತ್ತಾದದಿ ಹವ್ಯವಾಹಗಂ ಶಮೀಗರ್ಭಾತ್ ಜನನ್ಯೋಮಯೋ ಭೂಃ ಘೃತಪ್ರತೀಕೋ ಘೃತಯೋನಿರಗ್ನಿ ಘೃತೈಃ ಸಮಿದ್ದೋ ಘೃತಮಸ್ಯಾನ್ನಂ ಘೃತಪ್ರಶಸ್ವಾ ಸರಿತೋ ವಹಂತಿ ಘೃತಂ ಪಿಬಂತು ಯಜಾಯಕ್ಷಿ ದೇವಾನ್ ಆಯುರ್ದಾ ಅಗ್ನಿ ಹವಿಷೋಜಸಾನೋ ಘೃತಪ್ರತೀಕೋ ಘೃತಯೋನಿರೇಧಿ ಘೃತಂ ಪೀತ್ವಾ ಮದಚಾರ ಗವ್ಯಂ ಪಿತೇವ ಪುತ್ರಮಭಿರಕ್ಷತಾದಿಪಂ ಓಂ ಅಗ್ನ ಆಯಾಹಿ ವೀತಗೆ ಗೃಣಾನೋ ಹವ್ಯದಾತಗೆ ನಿಹೋತಾ ಸತ್ಸಿ ಬರ್ಹಿಷಿ ಅದಿತೇನ ಮನ್ಯಸ್ವ ಅನುಮತೇನ ಮನ್ಯಸ್ವ ಸರಸ್ವತೇನ ಮನ್ಯಸ್ವ ದೇವಸವಿತ ಪ್ರಸವ ಓಂ ತತ್ಸವಿತರ್ವರೇಣ್ಯಂ ವರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಓಂ ಬ್ರಹ್ಮಜ್ಞಾನಂ ಓಂ ಭೂರ್ಭುವಸ್ವಃ ಬ್ರಹ್ಮಾಣಮಾವಾಹಯಾಮಿ ಪ್ರಜಾಪತಿಮಾವಾಹಯಾಮಿ ಪಿತಾಮಹಮಾವಾಹಯಾಮಿ ಹಿರಣ್ಯಗರ್ಭಮಾವಾಹಯಾಮಿ ಬ್ರಹ್ಮಣೇ ನಮಃ ಇದಮರ್ಚನಂ ಓಂ ಸೋಮೋಧೇನುಗಂ ಓಂ ಭೂರ್ಭುವಸ್ವಃ ಸೋಮಮಾವಾಹಯಾಮಿ ಯಜ್ಞಾಂಗಮಾವಾಹಯಾಮಿ ಇಂದುಮಾವಾಹಯಾಮಿ ಚಂದ್ರಮಾವಾಹಯಾಮಿ ಸೋಮಾಯ ನಮಃ ಇದಮರ್ಚನಂ ಬ್ರಹ್ಮನ್ ಪ್ರೋಕ್ಷಿಷ್ಯಾಮಿ ಪ್ರೋಕ್ಷಯಜ್ಞಂ ದೇವತಾವರ್ಧಯಿತ್ವಂ ನಾಕಸ್ಯ ಪೃಷ್ಠೇ ಯಜಮಾನೋ ಅಸ್ತು ಸಪ್ತರ್ಷೀನಾಕಂ ಸುಕೃತಾಂ ಯತ್ರ ಲೋಕಸ್ತತ್ರೇಮಂ ಯಜ್ಞಂ ಯಜಮಾನಂ ಚ ದೇಹಿ ಓಂ ಪ್ರೋಕ್ಷ
सोमन् प्रोक्षिष्यामि प्रोक्षयज्ञं देवतावर्धयध्वं नाकस्य पृष्ठे च मानो अस्तु सप्तर्षीनाकं सुकृतां यत्र लोकस्तत्रेमं यज्ञं च देहि ॐ प्रोक्ष पात्रदावामादाय कृष्णो स्याखरेष्टो अग्नये त्वा स्वाहा वेदिरसि बर्हिषे त्वा स्वाहा बर्हिरसि सृग्भस्त्वा स्वाहा दिवे त्वा अन्तरिक्षा गत्वा पृथिव्यै त्वा पोषा गत्वा विष्णोस्तोपोऽसीति प्राच्याम् दक्षिणतो विष्णोस्तोपोऽसि उत्तरतपदे नमसि विष्णोस्तोपोऽसि पश्चिमतः सौदत्तां देवेभ्यो विष्णोस्तोपोऽसि ॐ विष्णुमावाहयामि ॐ महाविष्णुमावाहयामि ॐ सदा विष्णुमावाहयामि ॐ यापि नारायणमावाहयामि श्रुतासि घृतासि ध्रुवासि तरुणासि वनस्पत्योऽसि देवेभ्यः सुन्दस्वा अनया पृथिव्यापो हृष्यामि ॐ ब्रह्मणप्रणीष्यामि नागस्य पृष्ठे च मानो अस्तु सप्तर्षीनाकं सुकृतां यत्र प्रणयज्ञं देवतावर्धयत्वं नाकस्य पृष्ठे च मानो अस्तु सप्तर्षीनाकं सुकृतां यत्र लोकस्तत्रेमं यज्ञमिजमानं च देहि ॐ प्रणय प्रणयत्वापो देवी प्रणयानि यज्ञकं सकं साधकञ्चनः घृतं विहरामि चरं विहरामि ब्राह्मणतीर्देन ॐ प्रजापतिमावाहयामि इन्द्रमावाहयामि अग्निमावाहयामि सोममावाहयामि अग्निमावाहयामि सोममावाहयामि अग्निसोमानावाहयामि प्रजापतिमावाहयामि ब्रह्माणमावाहयामि इन्द्रमावाहयामि वसूनावाहयामि मरुतावाहयामि रुद्रानावाहयामि अपौपस्पस्य ॐ श्रीविष्णुमावाहयामि बृहस्पतिमावाहयामि मित्रमावाहयामि वरुणमावाहयामि आदित्यानावाहयामि श्विनामावाहयामि पूषानमावाहयामि कक्षमावाहयामि कक्षदेवतसोमावाहयामि औपासनज्ञमावाहयामि यज्ञदेवतस्वान् देवानावाहयामि सर्वदेवानावाहयामि आज्यपात्रे ॐ प्रजापतये जुष्टनिर्वपामि इन्द्राय जुष्टनिर्वपामि अग्नये सोमाय जुष्टनिर्वपामि अग्नये जुष्टनिर्वपामि सोमाय जुष्टनिर्वपामि अग्निसोमाभ्यागं जुष्टनिर्वपामि प्रजापतये जुष्टनिर्वपामि इन्द्राय जुष्टनिर्वपामि वसुभ्यो जुष्टनिर्वपामि मरुद्भ्यो जुष्टनिर्वपामि रुद्रेभ्यो जुष्टनिर्वपामि अपोपस्पस्य ॐ श्रीविष्णवे जुष्टनिर्वपामि बृहस्पतये जुष्टनिर्वपामि मित्राय जुष्टनिर्वपामि वरुणाय जुष्टनिर्वपामि आदित्येभ्यो जुष्टनिर्वपामि अश्विभ्यां जुष्टनिर्वपामि पोष्णे जुष्टनिर्वपामि कक्षाय जुष्टनिर्वपामि कक्षदेवतसोमाय जुष्टनिर्वपामि औपासनयज्ञाय जुष्टनिर्वपामि यज्ञविदुष्वेभ्यो देवेभ्यो जुष्टनिर्वपामि सर्वदेवेभ्यो जुष्टनिर्वपामि आज्यं तृप्यतिस्रगामि चरं तृप्यतिस्रगामि अग्नेर्ज्योतिरसि समिदसि स्वाहा चित्पतिस्पा पुनात्पच्चिद्रेण पवित्रेण वसो सूर्यस्य रश्मिभिः वाक्पतिस्पा पुनात्पच्चिद्रेण पवित्रेण देवस्पा सविता पुनात्पच्चिद्रेण पवित्रेण वसो सूर्यस्य रश्मिभिः करसम्पूर्णा वा समिदो गृहीत्वा मूलाग्राभ्याङ्कृतज्ञस्पर्शयित्वा अभ्यर्चा अक्षताम् आज्यां चरभिः ॐ इन्द्राय नमः ॐ अग्नये नमः ॐ यमाय नमः ॐ निरुदये नमः ॐ वरुणाय नमः ॐ वायुवे नमः ॐ कुबेराय नमः ॐ ईशानाय नमः ॐ अग्नये नमः ॐ जातवेदसे नमः ॐ सहौजसे नमः ॐ अजिराप्रभवे नमः ॐ नर्याधसे नमः ॐ पंक्तिराधसे नमः ॐ विसर्पिने नमः ॐ अग्निपुरुषाय नमः नमते नमन्यस्वा सरस्वती नमन्यस्व देवसवितप्रसवा ॐ अयन्त इद्म आत्मा जातवेदस्ते नेद्यस्व वर्धससिद्धवर्धगतास्मान् प्रजगा पशुभिः ब्रह्मवर्चसे नानाद्येन समेधया अस्मिन्नाकारकर्मणि ब्रह्मन् सोममिद्ममाधास्ते आदस्वा समेधगस्वाहा वायव्यादाग्नेयान्तं प्रजापतये स्वाहा नैऋत्यादिशानान्तम् इन्द्राय स्वाहा अग्नये स्वाहा सोमाय स्वाहा अग्नये स्वाहा सोमाय स्वाहा
अग्निशोमाभ्याग स्वाहा प्रजापतये स्वाहा ब्रह्मणे स्वाहा इंद्राय स्वाहा वसुभ्य स्वाहा मरुद्य स्वाहा रुद्रेभ्य स्वाहा अपौपस्पृश्या ओं श्री विष्णवे स्वाहा बृहस्पतये स्वाहा मित्राय स्वाहा वरुणाय स्वाहा आदित्येभ्य स्वाहा अश्विभ्यां स्वाहा पूष्णे स्वाहा कक्षाय स्वाहा कक्षदेवत सोमाय स्वाहा औपासनज्ञाय स्वाहा यज्ञदेवत विश्वेभ्यो देवेभ्य स्वाहा सर्वदेवेभ्य स्वाहा द्रव्याभिगार्या चरगं सावित्राद्भिर्गृहीत्वा पुनरभिगार्या ओं भूस्वाहा ओं भुवस्वाहा ओं स्वस्वाहा ओं भूर्भुवस्वस्वाहा अदितेन्वमग्रस्ताः अनुमतेन्वमग्रस्ताः सरस्वतीन्वमग्रस्ताः देवसविताप्रासावेः अस्य देवदेवस्य भगवतो नारायणश श्री श्रीनिवासस्वामिनः वैवाहिकमहोत्सवे औपासनाग्निमुखे आघारान्ते सर्वदोषप्रायश्चित्तार्थम् अतो देवादिषड्वैष्णवाहुतिर्भविष्ये अदितेन मन्यस्वा अनुमतेन मन्यस्वा सरस्वतेन मन्यस्वा देवसवितप्रसभा ओं मतो देवा अवन्तु नो यतो विष्णुर्विचक्रमी पृथिव्या सप्तधाम विस्वाहा इदं विष्णुर्विचक्रमी त्रेधानदेवतं समोरमस्य भागं सुरे स्वाहा त्रीणि पदा विचक्रमे विष्णुर्गोपा अदाभ्यः ततो धर्माणि धारयन् स्वाहा विष्णो कर्माणि पश्यति गतो ओर्तानि पश्वसे इन्द्रस्य युज्यस्य का स्वाहा तद्विष्णो परमं पदकं सदा पश्यन्ति सूरयः दिव्येव चक्षुरा ततग्गस्वाहा तद्विप्रासो विपन्यवो जागृभागं सस्समिन्धते विष्णोर्यत्परमं पदग्गस्वाहा ओं भूस्वाहा ओं भवस्वाहा ओं स्वस्वाहा ओं भूर्भुवस्वस्वाहा अदितेन्वमग्रस्ताः अनुमतेन्वमग्रस्ताः सरस्वतेन्वमग्रस्ताः देवसविताप्रासावेः దేవుడు దేవియునదే తెరదీయరే పువ్వుల దండలు తీసి పువ్వులీయరే దేవుడు దేవియునదే తెరదీయరే పువ్వుల దండలు తీసి పువ్వులీయరే కన్నుల నిద్దురదేరా గక్కన మేలుకొని ఉన్నతి మొకాలు చూచేరొకరొకరు కన్నుల నిద్దురదీరా గగ్గన మేలుకొని ఉన్నతి ముఖాలు చూచేరొకరొకరు పన్నీరందియరే పావడలు నందియరే పన్నీరందియరే పావడలు నందియరే గన్నర కాళాంజి దగ్గర బట్టరే దేవుడు దేవియునదే తెరదీయరే పువ్వుల దండలు తీసి పువ్వులీయరే నగవులు నగుకొంటా నంటున లేచి కూచుండి ఒక
భోగి కురులు దిద్దేరు ఒకరొకరు నగవులు నగుకుంటా నంటున లేచి కూచుండి పోగి కురులు దిద్దేరు ఒకరొకరు తగనత్తాలు చూపరి తతితో బాగాలియరే తగనత్తాలు చూపరి తతితో బాగాలియరే మొగరుదేర కస్తూరి ఉండలియరే దేవుడు దేవియునదే తెరదీయరే పూల దండలు తీసి పువ్వులియరే విద్య కాగిలించుకుంటా ప్రియములే ఆడుకుంటా ఒగ్గిరి రతులకును ఒకరొకరు శంఖం కటివరద హస్తం స్వర్ణాంబరం రత్నకిరీటమకర కుండలధరం సువక్ష విలస శ్రీవత్స చిహ్నం భజే ప్రళంబ సోత్రోత్పలమాల్య భూషణం నమామ్యహం శ్రీవేంకటశైలనాయకం నారాయణం సకమలం సకలామరేంద్రం వైఖానసం మమ గురుం నిగమాగమేంద్రం భృగ్భత్రికస్సపమరీచి ముఖాన్ మునీంద్రాన్ సర్వానహం కులగురుం ప్రణమామి మూర్ధా అత భగవతో మహాపురుషస్య శ్రీమదాదినారాయణస్య అచింత్యా పరిమిత శక్త్యా భ్రియమానస్య మహాజలోకమధ్యే పరిభ్రమమానానాం అనేకకోటి బ్రహ్మాండానామేకతమే పృథివ్యప్తేజో వాయురాకాశహంకారమహదవ్యక్తాఖ్య సప్తావరణైరావృతే అస్మిన్ మహతి బ్రహ్మాండే ఆధారశక్తి శ్రీవరాహ కూర్మానంత అష్టదిగ్గజోపరి ప్రతిష్ఠితానాం అతల వితల సుతల తలాతల రసాతల మహాతల పాతాళాఖ్య సప్తలోకానాం ఊర్ధ్వభాగే భూలోకే భువర్లోక సువర్లోక మహర్లోక జనోలోక తపోలోక సత్యలోకాఖ్య షల్లోకానామతో భాగే మహానాలాయమానస్య పరిరాజస్య శేషస్య సహస్రఫనామని మండలమండితే ఐరావత పుండరీక వామన కుముదాంజన పుష్పదంత సార్వభౌమ సుప్రతీకాకష్టదిగ్ధంతి సుండాదండోత్తంబితే అమరావతీత్యష్టదేవ పరివిరాజితే ఇంద్రాగ్నియమనిరితవర్ణవాయు కుబేరేశానాఖ్య అష్టలోకపాలక పరిపాలితే లవనేక్షుషురాశర్పిత దిక్షేర శుద్ధోదకాఖ్య సప్తార్ణవ పరివృతే లోకాలోకాచలబలగితే జంబో ప్లక్షాది సప్తద్వీపదీపితే మహేంద్రాది సప్తకులపర్వత విరాజితే భారత కింపురుషిత్యాది నవవర్షాణం మధ్యే భరతవర్షే ఇంద్రకసేరిత్యాది నవఖండానాం మధ్యే భరతఖండే మహాసరోరుహాకార పంచాశత్కోటియోజన విస్తీర్ణ భూమండలే లక్షయోజన విస్తీర్ణ జంబోద్వీపే దండకారణ్యే ప్రజాపతి క్షేత్రే కర్మభూమౌ అవంతి కురుక్షేత్రాది సమభూమధ్యరేఖాయా పూర్వదిగ్భాగే శ్రీ ఆదివరాహ క్షేత్రే శ్రీ వెంకటాచలే కృష్ణా కావేర్యోః మధ్యప్రదేశే సమస్తదేవతా సన్నిధౌ శ్రీ శ్రీనివాస స్వామి దివ్య సన్నిధౌ దశ పూర్వేషాం దశాపరేషాం మద్వంశ్యానాం మాతృవంశానాం సర్వేషాం పితॄణాం నరకాదుత్తేర్య ఆమోద ప్రమోద సమోద వైకుంఠాఖ్య లోకేషు సాలోక్య సామీప్య సారూప్య సాయుజ్యమితే చతుర్విధ మోక్ష బల సిద్ధ్యర్థం శ్రీలక్ష్మీ నారాయణ ప్రీత్యర్థం ఆధార విష్ణుతత్వకల్ప కోటి చాతుర్లక్ష ప్రమాణాది దివ్య వైదిక విధానేన భగవాన్ విఖనో మునీంద్ర ప్రణీత శ్రీ వైఖానస దివ్య భగవచ్చాస్త్రోక్త మార్గేణ వేదోక్త మార్గేణ త్రిగుణీకృతాగ్నిష్టోమతిరాత్రప్తోర్గామ శాంతపనవాజపేయ పౌండరే కష్పమేధాది శతక్రతు పుణ్యబలామాప్త్యర్థం
ಷೋಡಶ ಮಹಾದಾನಾಂತರ್ಗತ ಕನ್ಯಾದಾನಮಹಂ ಕಾರಯಿಷ್ಯೇ. ಅಶ ಶ್ರೀಮದಾದಿ ನಾರಾಯಣಸ್ಯ ಅನೇಕ ಕೋಟಿ ಬ್ರಹ್ಮಾಂಡ ನಾಯಕಸ್ಯ ಅನಂತ ಕಲ್ಯಾಣ ಗುಣಗಣ ಗಾಂಭೀರ್ಯಸ್ಯ ದಿವ್ಯ ಮಂಗಲ ವಿಗ್ರಹಸ್ಯ ಸುದರ್ಶನ ಪಾಂಚಜನ್ಯ ನಂದಕ ಕೌಮೋದಕೈ ಸಾರಂಗ ದಿವ್ಯ ಪಂಚಾಯುಧಾಲಂಕೃತ ಕೋಟಿ ಸೂರ್ಯ ಸಮಪ್ರಕಾಶಸ್ಯ ಶ್ರೀ ಮಹಾವೈಕುಂಠನಾಯಕಸ್ಯ ಶ್ರೀಮದ್ವೈಖಾನಸ ಭಗವಚ್ಚಾಸ್ತ್ರೋಕ್ತ ಮಾರ್ಗೇಣ ಆಂಗೇರಸ ಪರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಪಂಚವಿಧ ವ್ಯೂಹ ವೇದೇನ ಪ್ರವರ್ತಮಾನಸ್ಯ ಪರವ್ಯೂಹ ವಿಭವಾಂತರ್ಯಾಮಿ ಅರ್ಚಾವತಾರ ರೂಪಕಸ್ಯ ಶ್ರೀ ಮಹಾವಿಷ್ಣೋಃ ಪರಬ್ರಹ್ಮಣೋ ನಪ್ತ್ರೇ ಆಂಗೇರಸ ಪರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಜಗತ್ಕಾರಣಭೂತಸ್ಯ ಮೂಲ ಪ್ರಕೃತಿ ಸುಖೀಯಮಾನಸ್ಯ ತ್ರಿಗುಣಾತ್ಮಕಸ್ಯ ಗುಣತ್ರಯ ಸ್ವಕರ್ಮಣೋಪ್ಯಾದಿವಸಾತ್ ಉತ್ಪತ್ತಿ ಸ್ಥಿತಿ ಲಯ ಕಾರಣಸ್ಯ ಶ್ರೀ ಮಹಾವಿಷ್ಣೋಃ ಪರವಾಸುದೇವ ಶರ್ಮಣ ಪೌತ್ರಾಯಾಂ ಆಂಗೇರಸ ಪಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಸ್ಯ ಸಮಸ್ತ ದೇವತಾನಿ ಕರ್ಮಕುಟಮನಿ ಕಿರಣ ಪಾದಾರವಿಂದಸ್ಯ ಅರ್ಚಾವತಾರ ಭಗವತ ಪ್ರದ್ಯುಮ್ನಾವತಾರಕಸ್ಯ ಶ್ರೀ ಮಹಾವಿಷ್ಣೋಃ ಆದಿನಾರಾಯಣ ಶರ್ಮಣ ಪುತ್ರಾಯಾಂ ಆಂಗೇರಸ ಪಾರಸ್ಪತ್ಯ ಭಾರದ್ವಾಜ ತ್ರಯಾರ್ಷೇಯ ಪ್ರವರಾನ್ವಿತ ಭಾರದ್ವಾಜ ಗೋತ್ರೋದ್ಭವಾಯ ಭಕ್ತಲೋಕ ಪರಿಪಾಲನಾಯ ಕಿರೀಟಕಟಕ ಕೈಯುರಹಾರ ದಿವ್ಯಾಭರಣ ಭೂಷಿತಾಯ ಶ್ರೀವತ್ಸಾಂಕಿತ ವಕ್ಷಸ್ಕಾಯ ಕೌಸ್ತುಭಾಲಂಕೃತಾಯ ದಿವ್ಯಮಾಲ್ಯೋಪೇತ ಶೋಭಿತಾಯ ದಿವ್ಯ ಪೀತಾಂಬರಧರಾಯ ಪ್ರಪನ್ನ ಪಾರಿಜಾತಾಯ ಸ್ವರ್ಣ ಗರುಡವಾಹನಾರೂಢಾಯ ನಿಜಾವತಾರಾಯ ಅಚಿಂತ್ಯಾದ್ಭುತ ನಿತ್ಯವನ ಸ್ವಭಾವ ಲಾವಣ್ಯ ತೇಜೋ ದಿವ್ಯ ರೂಪಕಾಯ ಅಖಿಲ ಶಾಖಾಧ್ಯಾಯಿನೋ ಅಖಿಲ ಲೋಕ ಪವಿತ್ರ ರೂಪಾಯ ಶ್ರವಣ ನಕ್ಷತ್ರೇ ಮಕರ ರಾಸೌ ಜಾತಾಯ ಶ್ರೀ ಶ್ರೀನಿವಾಸ ಸ್ವಾಮಿ ಪರಬ್ರಹ್ಮಣೀವರಾಯ. ಋಗ್ಗಜ ಸಾಮದ್ರವಣಜ್ಞ ಸೂತ್ರೋದ್ಭವಸ್ಯ ಚತುರ್ವೇದ ಶಾಖಾಧ್ಯಾಯಿನೀಂ ಭಾರ್ಗವಚವನಾಪ್ನುವಾನ್ ಔರ್ವವೈದಲ ಪಂಚಾರ್ಷೇಯ ಪ್ರವರಾನ್ವಿತ ಭಾರ್ಗವಸ ಗೋತ್ರೋದ್ಭವೀಂ ಸರ್ವಾಲಂಕಾರವತೀಂ ಸಕಲ ಸುರಾಂಗನಾ ಸಂಸೇವಿತ ಪಾದಾರವಿಂದಾಂ ಶ್ರೀ ಮಹಾವಿಷ್ಣೋಃ ವಕ್ಷಸ್ಥಲ ನಿವಾಸಿನೀಂ ಆನಂದ ಗುಣಾತ್ಮಿಕಾಂ ಮೂಲ ಪ್ರಕೃತಿ ರೂಪಾಂ ಭೃಗೋ ಸಂಕಲ್ಪತನಗಾಂ ಉತ್ತರ ಫಲ್ಗುನಿ ನಕ್ಷತ್ರೇ ಕನ್ಯಾ ರಾಸೌ ಜಾತಾಂ ಅಯೋನಿಜಾಂ ಶ್ರೀದೇವಿ ನಾಮ್ನೀಂ ಇಮಾಂ ಕನ್ಯಾಂ ವೃಣೀಮಹೇ ದಾಸ್ಯಾಮಿ. ಋಗ್ಗಜ ಸಾಮದ್ರವಣಜ್ಞ ಸೂತ್ರೋದ್ಭವಸ್ಯ ಚತುರ್ವೇದ ಶಾಖಾಧ್ಯಾಯಿನೀಂ ಕಾಶ್ಯಪಾವತ್ಸಾರಣೈದ್ರುಪತ್ರಗಾರ್ಷೇಯ ಪ್ರವರಾನ್ವಿತ ಕಾಶ್ಯಪಸ ಗೋತ್ರೋದ್ಭವೀಂ ಸರ್ವಾಲಂಕಾರವತೀಂ ಸಕಲ ಸುರಾಂಗನಾ ಸಂಸೇವಿತ ಪಾತಾರವಿಂದಾಂ ಶ್ರೀ ಮಹಾವಿಷ್ಣೋಃ ಅತ್ಯಂತ ಮನೋಹರೀಂ ಅತ್ಯಂತ ಸೌಂದರ್ಯವತೀಂ ಬಹುಶ್ಯಾಮಲಾಂಗೀಂ ಕಶ್ಯಪ ಸಂಕಲ್ಪತನಗಾಂ ರೇವತೀ ನಕ್ಷತ್ರೇ ಮೀನರಾಸೌ ಜಾತಾಂ ಅಯೋನಿಜಾಂ ಭೂದೇವಿ ನಾಮ್ನೀಂ ಇಮಾಂ ಕನ್ಯಾಂ ವೃಣೀಮಹೇ ದಾಸ್ಯಾಮಿ. ಕನ್ಯಾದಾನ ಮುಹೂರ್ತಸ್ಸು ಮುಹೂರ್ತೋಸ್ಮೃತಿ ಭವಂತೋ ಮಹಾಂತೋನು ಗೃಹ್ಣಂತು ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರ್ಯುತಾಂ दास्यामि विष्णवे तुभ्यं ब्रह्मलोकजगीशया कन्यां स्वलङ्कृतां साध्वीं सुशीलाय सुमेधसे प्रगतोऽहं प्रगच्छामि धर्मकामार्थसिद्धये विश्वम्भरा सर्वभूता साक्षिण्या सर्वा देवताः इमां कन्यां प्रदास्यामि प्रीणात कमलापतिः. ಶ್ರೀ ವೆಂಕಟೇಶಾಯ ನಮಃ. ತಿರುಮಲ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ನಿತ್ಯ ಕಲ್ಯಾಣ ಚಕ್ರವರ್ತಿಯಾದ ಶ್ರೀನಿವಾಸನ ಕಲ್ಯಾಣೋತ್ಸವದಲ್ಲಿದೀಗ ಮಾಂಗಲ್ಯ ಪೂಜೆಯನ್ನು ವೀಕ್ಷಿಸಲಿಕ್ಕಿದ್ದೇವೆ. ಮಹಾಸಂಕಲ್ಪಪೂರ್ವಕ ಕನ್ಯಾದಾನವನ್ನು ನೆರವೇರಿಸಿದ ನಂತರ ಅರ್ಚಕರಲ್ಲಿ ಮಾಂಗಲ್ಯ ಪೂಜಾ ಕೈಂಕರ್ಯವನ್ನು ನೆರವೇರಿಸುತ್ತಾರೆ. ಮೊದಲಿಗೆ ತಾಯಿ ಶ್ರೀದೇವಿ ಭೂದೇವಿಯರಿಗೆ ಸಮರ್ಪಿಸುವಂತಹ ದಿವ್ಯ ಮಾಂಗಲ್ಯಗಳಿಗೆ ವಿಶೇಷ ಅಭಿಷೇಕವನ್ನು ಮಾಡಿ ನಂತರ ವಿಶೇಷ ಗಂಧಾಕ್ಷತೆಗಳಿಂದ ಪೂಜೆಯನ್ನು ಸಹ ಸಮರ್ಪಣೆ ಮಾಡುತ್ತಾರೆ.
ತನ್ನನ್ನು ಶರಣು ಬೇಡಿ ಬರುವ ಭಕ್ತರನ್ನು ಅನುಗ್ರಹಿಸುವವನಾದ ಪರಮಾತ್ಮ ಶ್ರೀ ವೆಂಕಟೇಶನನ್ನು ಭಕ್ತರು ಅನೇಕ ರೀತಿಗಳಲ್ಲಿ ಸೇವಿಸಿಕೊಳ್ಳುತ್ತಾರೆ. ಅದಕ್ಕೆ ವಿಶೇಷವಾಗಿ ನವವಿಧ ಭಕ್ತಿ ಮಾರ್ಗಗಳನ್ನು ಸಹ ನಾವು ಭಾಗವತದಲ್ಲಿ ಕೇಳುತ್ತೇವೆ. ಅವುಗಳಲ್ಲಿ ಮೊದಲನೆಯದಾದದ್ದು ಶ್ರವಣ ಭಕ್ತಿ. ಕೇಳುವುದೆಂದರೆ ಭಗವಂತ ನಮಗೆ ಕೊಟ್ಟಿರುವಂತಹ ಈ ಕಿವಿಗಳನ್ನು ಆ ಭಗವಂತನ ಪುಣ್ಯಕಥೆಗಳನ್ನು ಕೇಳಲಿಕ್ಕಾಗಿ ಮಾತ್ರನೇ ಬಳಸಬೇಕು ಎಂದು ಭಾಗವತ ನಮಗೆ ತಿಳಿಸಿಕೊಡುತ್ತಿದೆ. ಹೀಗೆ ಶ್ರವಣ ಮೂಲಕವಾದಂತಹ ಭಕ್ತಿಯಿಂದಲೇನೆ ಪರೀಕ್ಷಿತ್ ಮಹಾರಾಜನು ಅವನು ಇನ್ನು ಕೆಲವೇ ದಿನಗಳಲ್ಲಿ ಸಾವನ್ನಪ್ಪಲಿದ್ದಾನೆ ಎಂದು ತಿಳಿದ ನಂತರ ತನ್ನ ಜೀವನವನ್ನು ಸಾರ್ಥಕ ಮಾಡಿಸಿಕೊಳ್ಳಲಿಕ್ಕಾಗಿ ಭಾಗವತ ಶ್ರವಣವನ್ನು ಮಾಡುತ್ತಾನೆ. ಅದರಿಂದಾಗಿ ಆ ಪರೀಕ್ಷಿತ್ ಮಹಾರಾಜನು ಮೋಕ್ಷ ಫಲವನ್ನು ಹೊಂದುತ್ತಾನೆ. ಅಂತಹ ಪರಮ ಪವಿತ್ರವಾದ ಭಾಗವತದ ಭಗವಂತನ ಕಥೆಗಳ ಲೀಲೆಗಳ ಶ್ರವಣವನ್ನು ಮಾಡುವುದೇ ಮೊದಲನೆಯದಾದಂತಹ ಈ ಶ್ರವಣ ಭಕ್ತಿ. ಭಗವಂತನಲ್ಲಿ ವಿಶೇಷವಾದಂತಹ ಭಕ್ತಿ ಇರುವ ಭಾಗವತರ ಮೂಲಕವಾಗಿ ಆ ಪರಮಾತ್ಮನ ನಾಮವನ್ನು, ಅವನ ನಾಮರೂಪ ಗುಣ ಪ್ರಭಾವ ಲೀಲಾ ತತ್ವ ರಹಸ್ಯಗಳಿಗೆ ಸಂಬಂಧಿಸಿದ ಅಮೃತಮಯವಾದಂತಹ ಕಥೆಗಳನ್ನು ಶ್ರದ್ಧಾಪೂರ್ವಕವಾಗಿ ಪ್ರೀತಿಯಿಂದ ಯಾರು ಕೇಳುತ್ತಾರೆಯೋ ಅಂತಹವರು ಆ ಭಗವಂತನ ಅಪಾರವಾದ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಹೀಗೆ ಶ್ರವಣ ಭಕ್ತಿಯ ಸ್ವರೂಪವೆಂದೇ ಇದನ್ನು ಹೇಳಬಹುದು. ಯಾರು ಹೀಗೆ ಈ ಎಲ್ಲ ರೀತಿಯಾದಂತಹ ಗುಣಗಳಿಂದ ವಿಶೇಷವಾಗಿ ಶ್ರದ್ಧೆಯಿಂದ ಪ್ರೇಮಪೂರ್ವಕವಾಗಿ ಅಮೃತಮಯವಾದಂತಹ ಗಾದೆಗಳನ್ನು ಕೇಳುತ್ತಾ, ವೀಣಾಗಾನವನ್ನು ಕೇಳುತ್ತಾ ಮುಗ್ಧರಾದಂತಹ ಜಿಂಕೆಮರಿಗಳ ರೂಪದಲ್ಲಿ ಆ ಭಗವಂತನಲ್ಲಿ ಒಂದು ವಿಶೇಷವಾದಂತಹ ಪ್ರೇಮದಲ್ಲಿ ಲೀನರಾಗಿ ಬಿಡುತ್ತಾರೆಯೋ ಅಂತಹವರಿಗೆ ಅಂತಹ ಆ ವಿಶೇಷವಾದ ಸ್ಥಿತಿಯನ್ನೇ ಶ್ರವಣ ಭಕ್ತಿಯ ಸ್ವರೂಪವೆಂದು ಹೇಳಬಹುದು ಎಂದಿದ್ದಾರೆ. ಹೀಗೆ ಈ ಶ್ರವಣ ಭಕ್ತಿಯನ್ನು ಹೊಂದಲಿಕ್ಕಾಗಿ ಶ್ರದ್ಧಾಪೂರ್ವಕವಾಗಿ ಪ್ರೇಮಪೂರ್ವಕವಾಗಿ ಮಹಾಪುರುಷರಿಗೆ ಸಾಷ್ಟಾಂಗ ವಂದನವನ್ನು ಮಾಡಿ ಅವರಿಗೆ ಸೇವೆಯನ್ನು ಮಾಡುತ್ತಾ ಅವರೊಂದಿಗೆ ನಿತ್ಯವೂ ಸಹ ಅವರಲ್ಲಿ ನಮಗಿರುವಂತಹ ಧಾರ್ಮಿಕವಾದ ಪ್ರಶ್ನೆಗಳ ಸಂದೇಹಗಳ ನಿವೃತ್ತಿಗಳನ್ನು ಮಾಡಿಕೊಳ್ಳುತ್ತಾ ಅವರು ತೋರಿದಂತಹ ಮಾರ್ಗಾನುಸಾರದಾಗಿ ಅವರು ಹೇಳಿದಂತಹ ಮಾರ್ಗದಲ್ಲಿ ಸೇವಾ ತತ್ಪರರಾಗಿ ನಾವು ಮಾಡುವಂತಹ ಪ್ರಯತ್ನದಿಂದ ಶ್ರವಣ ಭಕ್ತಿಯನ್ನು ಹೊಂದಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ. ಅದಕ್ಕೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಈ ರೀತಿಯಾಗಿ ಹೇಳುತ್ತಿದ್ದಾನೆ. ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿ ಸತ್ವದರ್ಶಿನಃ ಜ್ಞಾನಿನಸ್ತತ್ವದರ್ಶಿನಃ ಎನ್ನುತ್ತಾ ಅರ್ಜುನನಿಗೆ ಶ್ರೀಕೃಷ್ಣನೇ ಹೀಗೆ ಉಪದೇಶ ಮಾಡುತ್ತಾನೆ. ಹೇ ಅರ್ಜುನ, ಶ್ರೋತ್ರಿಯರೂ ಬ್ರಹ್ಮನಿಷ್ಠರೂ ಆದಂತಹ ಆಚಾರ್ಯರ ಸಮೀಪಕ್ಕೆ ಹೋಗಿ ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ದಂಡ ಪ್ರಣಾಮಗಳನ್ನು ಆಚರಿಸಿ ಅವರನ್ನು ಸೇವಿಸಿಕೊಂಡು ಮನಸ್ಸಿನಲ್ಲಿ ಯಾವ ರೀತಿಯಾದಂತಹ ಕಪಟವನ್ನು ಇರದೆ ಎಲ್ಲ ಕಪಟವನ್ನು ದುಷ್ಟಬುದ್ಧಿಗಳನ್ನು ಬಿಟ್ಟವರಾಗಿ ಸರಳ ಬುದ್ಧಿಯಿಂದ ಆ ಆಚಾರ್ಯರಲ್ಲಿ ಪ್ರಶ್ನೆಗಳನ್ನು ಮಾಡಿದಾಗ ಪರಮತತ್ವವನ್ನು ಚೆನ್ನಾಗಿ ತಿಳಿದುಕೊಳ್ಳಲಿಕ್ಕಾಗಿ ಆ ಮಹಾತ್ಮರು ನಮಗೆ ಆ ತತ್ವಜ್ಞಾನದ ಉಪದೇಶವನ್ನು ಮಾಡುತ್ತಾರೆ. ನೀನು ಆ ಜ್ಞಾನವನ್ನು ಚೆನ್ನಾಗಿ ತಿಳಿ ಎಂದು ಭಗವಂತ ತಾನೇ ಸ್ವಯಂ ಹೇಳುತ್ತಾನೆ. ಹೀಗೆ ಮಹಾಪುರುಷರಿಂದ ವರ್ಣಿತವಾದಂತಹ ಶ್ರವಣ ಭಕ್ತಿಯನ್ನು ಹೊಂದುವುದು ಭಗವಂತನಲ್ಲಿ ಅನನ್ಯವಾದಂತಹ ಪ್ರೇಮವಿರುವುದರಿಂದ ಭಕ್ತರು ಹೀಗೆ ಈ ಭಕ್ತಿಯಿಂದ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ. ಮಹಾಪುರುಷರ ಸಂಘದಿಂದ ಈ ಶ್ರವಣ ಭಕ್ತಿಯನ್ನು ಹೊಂದುವುದು ಬಹಳ ಕಷ್ಟ. ಅಂತಹ ವಿಶೇಷವಾದಂತಹ ಈ ಭಕ್ತಿಯನ್ನು ಯಾವಾಗಲೂ ಕೂಡ ನಿತ್ಯವೂ ಕೂಡ ಆಚಾರ್ಯ ಪುರುಷರ ಮಾತುಗಳನ್ನು ಕೇಳುತ್ತಾ ಅವರು ಮಾಡುವಂತಹ ತತ್ವಬೋಧನೆಗಳನ್ನು ಕೇಳುತ್ತಾ ಪರಮಾತ್ಮನ ತತ್ವವನ್ನು ಅರ್ಥೈಸಿಕೊಳ್ಳಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು. ಸರ್ವಕಾರ್ಯ ಸಿದ್ಧಿಯನ್ನು ಒಸಗುವಂತಹ ಈ ಮಹಾಭಾಗವತದ ವಿಶೇಷ ಶ್ರವಣವನ್ನು ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಶತಂ ಶ್ರೀದೇವ್ಯೈ ನಮಃ. ಮಾಂಗಲ್ಯ ಧಾರಣಂ ಕರೋಮಿ.
ఓం మాంగళ్యం తంతునానేన లోకరక్షకహేతునాం కంఠే బధ్నామి శుభగే రక్షంతు శరదాం శతం. భూదేవ్య నమః. మాంగళ్యధారణం కరోమి. మాంగళ్యధారణ ముహూర్తస్సు ముహూర్తోస్మృతే భవంతో మహాంతో న గృహంతు. సుముహూర్తోస్తు సుప్రతిష్ఠితమస్తు. గోవింద గోవిందయని కొలువరే గోవిందాయని కొలువరే గోవింద గోవిందయని కొలువరే గోవిందాయని కొలువరే గోవింద గోవిందయని కొలువరే. హరియచ్యుతాయని ఆడరే పురుషోత్తమాయని పొగడరే హరియచ్యుతాయని ఆడరే పురుషోత్తమాయని పొగడరే పరమ పురుషాయని పలుగరే సిరివలయరుచును జనగరే జనులు పరమ పురుషాయని పలుగరే సిరివలయరుచును జనగరే జనులు. గోవింద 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 గోవిందయని కొలువరే గోవిందాయని కొలువరే గోవింద గోవిందయని కొలువరే. పాండవవరదాయని పాడరే అండజవాహను కొనియాడరే పాండవవరదాయని పాడరే అండజవాహను కొనియాడరే కొండల రాయనినే ఓరరే నందికు మాధవునినే తలచరే జనులు కొండల రాయనినే ఓరరే నందికు మాధవునినే తలచరే జనులు. గోవింద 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 గోవిందయని కొలువరే గోవిందాయని కొలువరే గోవింద గోవిందయని కొలువరే. సమృద్ధికరణాన్ మమ తుభ్యం చ సంవననాన్ సదగ్నిరనుమన్యతాం యన్నార్గపబ్రోతే అగ్నౌ లాజా నవపంతే దీర్ఘాయురస్తు మే పతిరేధంతాం నాతయో మమ స్వాహా. ఓం ఇమాన్ లాజా నవపామి సమృద్ధికరణాన్ మమ తుభ్యం చ సంవననాన్ సదగ్నిరనుమన్యతాం యన్నార్గపబ్రోతే అగ్నౌ లాజా నవపంతే దీర్ఘాయురస్తు మే పతిరేధంతాం జ్ఞాతయో మమ స్వాహా. ఓం ఇమాన్ లాజాన్ నవపామి సమృద్ధికరణాన్ మమ తుభ్యం చ సంవననాన్ సదగ్నిరనుమన్యతాం యన్నార్గోపభ్రోతే అగ్నౌ లాజాన్ నవపంతే దీర్ఘాయురస్తు మే పతిరేధంతాం జ్ఞాతయో మమ స్వాహా.
ఓం భూ స్వాహ ఓం భవ స్వాహ ఓం సవ స్వాహ ఓం భూర్భువ స్వ స్వాహ అదితేన్వమగ్రస్తాః అనుమతేన్వమగ్రస్తాః సరస్వతేన్వమగ్రస్తాః దేవసవితా ప్రాసావేః అస్య దేవదేవస్య భగవతో నారాయణశ శ్రీ శ్రీనివాసస్వామినः వైవాహిక మహోత్సవే ఔపాసనాగ్నిముఖే లాచహోమాంతే సర్వదోష ప్రాయశ్చిత్తార్థం అతో దేవాదిషడ్వైష్ణవాహుతిర్హోష్యే అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవా ఓం మతో దేవా అవంతు నో గతో విష్ణుర్విచక్రమీ పృథివ్యా సప్తధామ విశ్వాహ ఇదం విష్ణుర్విచక్రమీ త్రేధానద దేవతం సమూఢమస్య పాకం సురే స్వాహ త్రీణి పదావచక్రమే విష్ణుర్గోపా అదాభ్యః తతో ధర్మాని ధారగన్ స్వాహ విష్ణో కర్మాణి పశ్యత గతోర్తాని పస్పసే ఇంద్రస్య యుజ్జస్య కా స్వాహ తద్విష్ణో పరమం పదకం సదా పశ్యంతి సూరగः దివేవ చక్షురా తతగ్గస్వాహ తద్విప్రాసో విపంద్యవో జాగృభాగం సస్సమింధతే విష్ణోర్యత్పరమం పతగ్గస్వాహ ఓం భూస్వాహ ఓం భవస్వాహ ఓం సవస్వాహ ఓం భూర్భువస్వస్వాహ అదితేన్వమగ్రస్తాః అనుమతేన్వమగ్రస్తాః సరస్వతేన్వమగ్రస్తాః దేవసవితా ప్రాసాదేః అస్య దేవదేవస్య భగవతో నారాయణశ శ్రీ శ్రీనివాసస్వామినः వైవాహిక మహోత్సవే ఔపాసనాగ్నిముఖే ఏతత్ కర్మ సాగుణ్యార్థం ఉపరిష్టాంతంతహోమం హోషే అదితేన మన్యస్వ అనుమతేన మన్యస్వ సరస్వతేన మన్యస్వ దేవసవిత ప్రసవా యతస్య కర్మణోత్యరైరచం యద్వాన్ నమఃకరం అగ్నిష్టత్పిష్టకృత్ విద్వాన్ సర్వగం శిష్టకం సహతం కరోతి మే స్వాహ అగ్నగే స్విష్టకృతే సహుతహుతాహుతీనాం కామానాగం సమర్థిత్రే స్వాహ అగ్నయే స్వాహ అగ్నయే నపతగే స్వాహ ప్రజాపతగే స్వాహ ఇంద్రాగ స్వాహ విశ్వేభ్యో దేవీభ్య స్వాహ సర్వాభ్యో దేవతాభ్య స్వాహ సర్వత్రైవాదిష్టకం సర్వత్రైవానాదిష్టం దైవతమముష్మే స్వాహ అగ్నగే స్విష్టకృతే స్వాహ యన్మ ఆత్మనో మిందా భూతగ్నిస్తత్పునరాహ జాతవేదాంచర్శనే స్వాహ ఏధోసే దిశేమహి స్వాహ సమిదసి తేజోసి తేజోమయి దేహి స్వాహ యమస్య ధీమహి మృత్యోర్మే పాహి స్వాహ సూర్యస్య ధీమహి చక్షుర్మే పాహి స్వాహ సోమస్య ధీమహి చిత్తం మే పాహి స్వాహ వాయోర్ధీమహి ప్రాణాన్మే పాహి స్వాహ బ్రహ్మణోర్ధీమహి బుద్ధిర్మే పాహి స్వాహ అగ్నిర్భుక్తగస్వాహ వేదిర్భుక్తగస్వాహ ద్యోర్భుక్తగస్వాహ పృథివీర్భుక్తగస్వాహ ఓషధి వనస్పతి గంధర్వాంశరచ్చైవ భుక్తగస్వాహ అగ్నిజర్నగస్వాహ వేదిర్జర్నగస్వాహ ద్యౌర్జర్నగస్వాహ పృథివీజర్నగస్వాహ ఓషధి వనస్పతి గంధర్వాంశరచ్చైవ జర్నగస్వాహ ఓం సప్తతే అగ్ని సమిత సప్త జిక్వా సప్తరిష సప్తధామ ప్రియాని సప్తహోత్రా సప్తధాత్వా గజంతే సప్తయోనిరాపృణస్వాకృతేన స్వాహ పూర్ణాహుతి ఉత్తమాంతే ఆద్యశేషం ఇంద్రాయ జహోమి స్వాహ పూర్ణాహుతి ముహూర్తస్సు ముహూర్తోస్తి భవంతో మహాంతోనుగృహంతు అగ్నిస్తృప్యతో వేదిస్తృప్యతో ద్యౌస్తృప్యతో పృథివీస్తృప్యతో బ్రహ్మాద్యాస్తృప్యంతాం ఓషధి వనస్పతి గంధర్వాంశరచ్చైవ స్తృప్యంతాం అదితేన్వమగ్రస్తాః అనుమతేన్వమగ్రస్తాః సరస్వతేన్వమగ్రస్తాః దేవసవితా ప్రాసావేః పవిత్రమసి పవిత్రం మే భూయాత్ స్వాహ ప్రాచ్యాం దక్షిణాగాం ప్రతీచాం ఉదీచాం ఊర్ధ్వాగాం మథరాగాం పశ్చిమత పరిమపనగా దక్షిణత పరిమపనగా ఉత్తరత పరిమపనగా పశ్చిమతో విష్ణో సదనమసి దక్షిణతో విష్ణో సదనమసి ఉత్తరతో విష్ణో సదనమసి ప్రాచ్యాం విష్ణో సదనమసి గ్రంథిం విసృజ్య అగ్నిప్రోక్ష ఆప్యాయంతామాపవోషధయో మరుతాం పృషతయస్తతిమింగచ్చతతోనో వృష్టిమేరగస్వాహ శుద్ధ్యంతాం దేవసదనకం శుద్ధ్యంతాం దేవసదనకం శుద్ధ్యంతాం పితృసదనకం శుద్ధ్యంతాం పితృసదనకం భూతిస్మాతేతి భస్మమాలిప్య యజ్ఞేశ్వరాయ నమః ఆజ్యశేషం సమర్పయామి తత్సబ్రహ్మార్పణమస్తు సర్వం శ్రీ భోనీలా సమేత శ్రీ శ్రీనివాసార్పణమస్తు
ಆತ್ಮೀಯ ಭಗವದ್ಬಾಂಧವರೇ, ತಿರುಮಲ ಕ್ಷೇತ್ರದಲ್ಲಿ ನಡೆಯುತ್ತಿರುವಂತಹ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಇದೀಗ ವೀಕ್ಷಿಸುತ್ತಿದ್ದೀರಿ. ಲಾಜಹೋಮವು ಪೂರ್ಣಾಹುತಿಯೊಂದಿಗೆ ಮುಕ್ತಾಯಗೊಂಡಿದೆ. ಇದಾದ ನಂತರ ಮುಂದಿನ ಕೈಂಕರ್ಯ ವಾರಣಮಾಯಿರಂ ಕೈಂಕರ್ಯ. ಈ ವಾರಣಮಾಯಿರಂ ಕೈಂಕರ್ಯದಲ್ಲಿ ಶ್ರೀವೈಷ್ಣವ ಸಂಪ್ರದಾಯದಲ್ಲಿ ಅತ್ಯಂತ ವಿಶೇಷವಾದ ರೀತಿಯಲ್ಲಿ ಭಗವಂತನನ್ನು ತನ್ನ ಭಕ್ತಿಯಿಂದ ಒಲಿಸಿಕೊಂಡ ಆಂಡಾಳ್ ಎಂಬ ಮಹಾಭಕ್ತೆಯೊಬ್ಬಳ ಸ್ಮರಣೆಯಲ್ಲಿ ಇದನ್ನು ನೆರವೇರಿಸುತ್ತಾರೆ. ಸಾಕ್ಷಾತ್ ಭೂದೇವಿಯ ಅಂಶದಿಂದಲೇ ಜನಿಸಿದಂತಹ ಆಂಡಾಳ್ ಭಗವಂತನನ್ನೇ ತನ್ನ ಪತಿಯಾಗಿ ಭಾವಿಸಿ ಅವನಿಗೆ ತನ್ನನ್ನು ತಾನು ಅರ್ಪಿಸಿಕೊಳ್ಳುತ್ತಾಳೆ. ತಾನು ಪುಷ್ಪಮಾಲಿಕೆಗಳನ್ನು ಮಾತ್ರವಲ್ಲದೆ ಪದ್ಯಗಳನ್ನೂ ಕೂಡ ಕಟ್ಟಿ ಭಗವಂತನಿಗೆ ಸಮರ್ಪಣೆ ಮಾಡುತ್ತಾಳೆ. ಅಂತಹ ಆಂಡಾಳಿನ ನೆನಪಿನಲ್ಲಿ ವಿಶೇಷವಾದಂತಹ ವಾರಣಮಾಯಿರಂ ಕೈಂಕರ್ಯವು ನಡೆಯುತ್ತದೆ. ಅದಾದ ನಂತರ ಇಲ್ಲಿ ತಾವು ವೀಕ್ಷಿಸುವುದು ಪುಷ್ಪಮಾಲಿಕಾ ಪರಿವರ್ತನೆ ಎನ್ನುವಂತಹ ಕೈಂಕರ್ಯ. ಭಗವಂತ ಸ್ವಾಮಿ ಶ್ರೀನಿವಾಸನು ಶ್ರೀದೇವಿ ಭೂದೇವಿಯರೊಂದಿಗೆ ಈ ಪುಷ್ಪಮಾಲಾ ಪರಿವರ್ತನವನ್ನು ಮಾಡಿಸಿಕೊಳ್ಳುತ್ತಾನೆ. ಇದೋ ತಾವಿಲ್ಲಿ ವೀಕ್ಷಿಸುತ್ತಿದ್ದೀರಿ. ಅನಂತ ಕಲ್ಯಾಣ ಗುಣಧಾಮನಾದಂತಹ ಭಗವಂತನನ್ನು, ಸರ್ವೇಂದ್ರಿಯ ಪ್ರೇರಕನಾದಂತಹ ಪರಮಾತ್ಮನನ್ನು, ಸಮಸ್ತ ಬ್ರಹ್ಮಾಂಡಕ್ಕೂ ಕೂಡ ಮಾತೆಯಾದಂತಹ ಜಗನ್ಮಾತೆ ಶ್ರೀದೇವಿ ಭೂದೇವಿಯಾಗಿ ಇಲ್ಲಿ ನಿಂತು ಅವನನ್ನು ವಿವಾಹ ಮಾಡಿಕೊಂಡವಳಾಗಿ ವಿಶೇಷವಾಗಿ ವಧೂವರರ ಮಧ್ಯೆ ನಡೆಯುವಂತಹ ಈ ಪುಷ್ಪಮಾಲಿಕಾ ಪರಿವರ್ತನದಲ್ಲಿ ನಮಗೆ ದರ್ಶನ ನೀಡುತ್ತಿದ್ದಾರೆ. ಒಂದೆಡೆ ಶ್ರೀದೇವಿಯೋ ಸಮಸ್ತ ಸಂಪತ್ತುಗಳ ಅಧಿದೇವತೆಯಾಗಿ ನಿಂತಿರುವವಳು. ಕೇವಲ ಮಾನವರಿಗೆ ಮಾತ್ರವಲ್ಲದೆ ದೇವಾನುದೇವತೆಗಳೆಲ್ಲರಿಗೂ ಕೂಡ ತನ್ನ ಅನುಗ್ರಹವನ್ನು ಅವರ ಮೇಲೆ ವರ್ಷಿಸಿ ಅನುಗ್ರಹಿಸುವವಳು. ನಂತರ ಭೂದೇವಿಯವರು ಇದೋ ಇಲ್ಲಿ ತಾಳ್ಮೆಯಿಂದ ತನ್ನಲ್ಲಿರುವ ಸಮಸ್ತ ಜೀವರಾಶಿಗಳನ್ನೂ ಕೂಡ ಅನುಗ್ರಹಿಸಿ ಅವರಿಗೆ ಎಲ್ಲ ರೀತಿಯಾದಂತಹ ಅನುಗ್ರಹವನ್ನು ಮಾಡುವವಳು. ಅಂತಹ ತಾಯಿ ಭೂದೇವಿ ತನ್ನ ಪತಿಯಾದಂತಹ ವರಾಹ ಅವತಾರಕ್ಕೆ ಅಭಿನ್ನನಾದಂತಹ ಶ್ರೀನಿವಾಸ ಚಕ್ರವರ್ತಿಯನ್ನು ವಿವಾಹವಾಗಿ ಅವನೊಂದಿಗೆ ಪುಷ್ಪಮಾಲಾ ಪರಿವರ್ತನವನ್ನು ಮಾಡಿಕೊಂಡಿದ್ದಾಳೆ. ಇದೀಗ ಶ್ರೀದೇವಿ ಭೂದೇವಿ ಇಬ್ಬರೂ ಕೂಡ ತಮ್ಮ ಪ್ರಾಣನಾಥನಾದಂತಹ ಪರಮಾತ್ಮನ ಎಡಬಲಗಳಲ್ಲಿ ಬಂದು ನಿಂತು ನಂತರ ಅಕ್ಷತಾರೋಪಣ ಕೈಂಕರ್ಯವನ್ನು ಸ್ವೀಕಾರ ಮಾಡುತ್ತಾರೆ. ಇದೀ ಸಂದರ್ಭದಲ್ಲಿ ಕಲ್ಯಾಣೋತ್ಸವದ ಮಂಟಪದಲ್ಲಿರುವ ಪದ್ಮಾವತಿ ಪರಿಣಯೋತ್ಸವದ ಅತ್ಯಂತ ಅದ್ಭುತವಾದ ಈ ಶಿಲ್ಪಗಳ ಕೆತ್ತನೆಯನ್ನು ನೋಡುತ್ತಿದ್ದೀರಿ. ಆಕಾಶರಾಜನು ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಕನ್ಯಾದಾನ ಮಾಡಿಕೊಟ್ಟಂತಹ ಅದ್ಭುತವಾದ ಒಂದು ದೃಶ್ಯವನ್ನು ಅಲ್ಲಿ ನೋಡಿದ್ದೀರಿ. ಇದೀಗ ಪರಿವಟ್ಟಂ ಎನ್ನುವಂತಹದನ್ನು ಸ್ವೀಕಾರ ಮಾಡಿ ಅರ್ಚಕರು ಅಕ್ಷತಾರೋಪಣ ಕೈಂಕರ್ಯವನ್ನು ಮಾಡುತ್ತಾರೆ. ವೀಕ್ಷಿಸಿ ಕೃತಾರ್ಥರಾಗೋಣ. ಹರೇ ಶ್ರೀನಿವಾಸ. పిడికిట తలంబ్రాల పెండ్లి కూతురు, పిడికిట తలంబ్రాల పెండ్లి కూతురు, కొంత పెడమరలి నవ్వినే పెండ్లి కూతురు. పిడికిట తలంబ్రాల పెండ్లి కూతురు, కొంత పెడమరలి నవ్వినే పెండ్లి కూతురు. ముత్యాల మెడ పెండ్లి
పెడమర